திருமணம் ஸோ கஷ்டங்களை பிடித்த சோதர சோதர இதுல நம்ம நம்ம கூட்ட ஆரம்பமான கிளம்பிச்சு அந்த பிரார்த்தனை பண்ண வரோம்னா நம்ம இதுல இந்த ஜெயல் சோதர பிரார்த்தனை சொல்றதை கேட்கணும் ಅಂತ ಸೋದರ ಸೋದರೆ ನಾವು ಕಳೆದ ಒಂದು ತಿಂಗಳಲ್ಲಿ ನಾವೇನ್ ಮಾಡಿದ್ರೆ ಪ್ರಕಟಣೆ ಪುಸ್ತಕ ನಾವು ಓದಕ್ಕೆ ನಾವು ಇದು ಮಾಡಿದ್ರೆ ಸೊ ನಾವು ಲಾಸ್ಟ್ ಟೈಮ್ ನೋಡ್ಬೇಕಾದ್ರೆ ಏನ್ ಮಾಡಿದ್ರೆ ಪ್ರಕಟಣೆ ಪುಸ್ತಕದಲ್ಲಿ ಅಂತ ಏಳು ಸಭೆಗಳ ಬಗ್ಗೆ ಏನ್ ಮಾಡಿದ್ರೆ ಒಂದೊಂದು ವಿವರಣೆಗಳ ನೋಡಿದ್ರಿ ಸೊ ಈ ಒಂದು ತಿಂಗಳಲ್ಲಿ ಕೂಡ ನಾವೇನ್ ಮಾಡೋಣ ಈ ಸೆಕೆಂಡ್ ವೀಕ್ ಆಗಿರೋದ್ರೆ ಅದನ್ನ ನಾವು ಸ್ಟಡಿ ನೋಡೋಣ ಸೊ ನೋಡ್ಬೇಕಾದ್ರೆ ಕಳೆದ ವಾರ ನೋಡ್ಬೇಕಾದ್ರೆ ಏನಂತಂದ್ರೆ ಒಂದು ಏನ್ರಿ ಎಷ್ಟನೇ ಸಭೆ ನೋಡಿದ್ ನಾವು ಮೂರನೇದು ಎಷ್ಟನೇದು ಹೌದಾ ಸೊ ಎಷ್ಟು ಎರಡು ಮಂದಿ ಸಭೆಗಳ ಹೆಸರು ನೋಡೋಣ ಸ್ಮಿರ್ನ ಆಮೇಲೆ ಬರ್ಗಮಾಸ್ ಗೋಜೈರ ಸಾರ್ಡಿಸ್ ನೋಡ್ಬೇಕಾರೆ ಹಾಗಾದ್ರೆ ನಾವು ಫೋರ್ ಚರ್ಚಸ್ ಬಗ್ಗೆ ಏನ್ ಮಾಡಿದಿರಿ ನಾವು ಓದಿದ್ರಿ ಅದರ ನೋಡ್ಬೇಕಾರೆ ಇವತ್ತು ಐದನೇ ಸಭೆ ಬಗ್ಗೆ ಏನ್ ಮಾಡೋಣ ನಾವು ಓದೋಣ ಐದನೇ ಸಭೆ ಹೆಸರೇನು ಸಾರ್ಡಿಸ್ ಅದರ ಇದಾದ್ಮೇಲೆ ಇರೋಂಥದ್ದು ನೆಕ್ಸ್ಟ್ ಟೂ ಚರ್ಚಸ್ ಇದೆ ಅದರ ಸೊ ನಾವು ಕಳೆದ ಒಂದು ಇದ್ರಲ್ಲಿ ಓದ್ಬೇಕಾದ್ರೆ ನೋಡೋಣ ಏನ್ ಮಾಡಿದ್ರೆ ಈ ಒಂದು ಏನ್ರಿ ಫೋರ್ತ್ ಚರ್ಚ್ ಭಾಗದಲ್ಲಿ ಯಾವ ತರ ಆಂಟಿ ಕ್ರೈಸ್ಟ್ ಅಲ್ಲಿ ಏನ್ ಮಾಡ್ತಾವ ಒಂದು ಡ್ರೀಮ್ ಇತ್ತು ಅಂತ ಅಂತ ಮಾಡಿದ್ವಿ ನಾವು ಅವ್ರು ನೋಡಿದೆ ಅಲ್ವರ ಸೊ ನೋಡ್ಬೇಕ್ರೆ ತೋಯ್ತೈರ ಸಭೆಯಲ್ಲಿ ಯಾವ ರೀತಿ ಒಂದು ಕೆಲಸಗಳಾಯ್ತು ಅಂತ ಮಾಡಿದ್ವಿ ನಾವು ನೋಡಿದ್ರೆ ಆಮೇಲೆ ಜೆಜಬೆಲ್ ಎಂಬಂತ ಸ್ತ್ರೀ ಬಗ್ಗೆ ಮಾಡಿದವ ನಾವು ನೋಡಿದ್ರಿ ಅದರ ಸೊ ಜೆಜಬೆಲ್ ಮತ್ತು ಇನ್ಯಾರಿದ್ರಲ್ಲಿ ಅಹಬ್ ರಾಜ ಅದರ ಸೊ ಅಹಬ್ ರಾಜ ಅಂದ್ರೆ ಯಾರಕ್ಕೆ ಛಾಯೆ ಆಗಿದೆ ಅಹಬ್ ರಾಜ ಯಾರಿಗೆ ಛಾಯೆ ಆಗಿದ್ದಾರೆ ಅಲ್ಲಿ ಹಳೆ ಕಾಲದಲ್ಲಿ ಎಲಿಯನ್ ಕಾಲದಲ್ಲಿ ಯಾರಿದ್ರು ಅಹಬ್ ಮತ್ತೆ ಜೆಜಬೆಲ್ ಇದ್ರು ಅಲ್ವ ಸೊ ಜೆಜಬೆಲ್ ಏನಂತೆ ಗಣಸ ಹೆಂಗ್ಸ ಹೆಂಗ್ಸು ಅದರ ಗೊತ್ತಿದೆಯಲ್ಲ ಸರಿ ಓಕೆ ಅಹಬ್ ಅಂದ್ರೆ ಯಾರು ರಾಜ ಅಲ್ವ ಜೆಜಬೆಲ್ ಅಹಬ್ಗೆ ಏನಾಗ್ಬೇಕು ಎಂಟಿ ಆಗ್ಬೇಕು ಅದರ ಸೊ ಜೆಜಬೆಲ್ ಏನ್ ಮಾಡ್ತಾ ಇದ್ಲು ರಾಣಿ ಆಗಿದ್ಲು ಏನ್ ಮಾಡ್ತಾ ಇದ್ಲ ಮೇಲೆ ಬಾಲ್ ವಿಗ್ರಹಗಳಿಗೆ ಪೂಜೆ ಮಾಡ್ತಾ ಇದ್ರ ಸರಿ ಎಲ್ಲಿ ಬರ್ತದೆ ಅಲ್ಲ ಈ ಕತೆ ಓದಿದಿರಾ ಯಾವ ಡ್ರೀಮರ ಮಾಡಿದಿರಾ ಇಲ್ಲ ಊಹೆ ಮಾಡಿದಿರಾ ಏನೇ ಕೇಳ್ತೇನೆ ಎಲ್ಲ ಬೈಬಲ್ ಇರೋದು ಅಂದ್ರ ಬೈಬಲ್ ಅಟ್ಲೀಸ್ಟ್ ಒಂದ್ಸತಿ ಏನ್ ಮಾಡಿರ್ಬೇಕು ಅವ ಓದಿರ್ಬೇಕು ಅಂದ್ರ ಬೈಬಲ್ ನ ಬೇಸಿಕ್ ಆಗಿ 66 ಬುಕ್ಸ್ ರಾ ಓದಿರಿ ಅದ್ರಲ್ಲಿ ಏನೋ ಹೇಳೋದ್ರೆ ಅದ್ರಲ್ಲಿ ಇನ್ಫಾರ್ಮೇಶನ್ ಎಲ್ಲಿದೆ ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ ಗೊತ್ತಿದ್ರೆ ನಮ್ಗೆ ಏನಾಗ್ತದೆ ರೀಕಲೆಕ್ಟ್ ಆಗ್ತದೆ ಆಮೇಲೆ ಪಾಠ ಮಾಡ್ಬೇಕಾಗ್ತದೆ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಮ್ಗೆ ಏನಾಗ್ತದೆ ನಮ್ಗೆ ಗೊತ್ತಾಗಿಲ್ಲ ಟೋಟಲ್ ಬ್ಲ್ಯಾಂಕ್ ಆಗಿ ಕೂತ್ಕೊಂಡ್ರೆ ಏನಾಗೋದಿಲ್ಲ ಏನು ಪ್ರಯೋಜನ ಆಗೋದಿಲ್ಲ ಅದ್ರ ಆಮೇಲೆ ಪಾಠ ಮಾಡಿರೋದ ಮನೆ ಹೋಗಿ ಏನ್ ಮಾಡ್ಬೇಕು ಅದ್ರ ಸ್ಟಡಿ ಮಾಡ್ಬೇಕು ಅಟ್ಲೀಸ್ಟ್ ಒಂದ್ ಸತಿ ಅಂದ್ರ ಏನೋ ಹಾಫ್ ಅನ್ ಅವರ್ ಟೈಮ್ ಇದ್ರೆ ಸಾಕು ಹಾಫ್ ಅನ್ ಅವರ್ ಟೈಮ್ ನ ಸ್ಪೆಂಡ್ ಮಾಡಿದ್ರೆ ನೀವು ಕಲ್ತಿರೋದು ಶಾಶ್ವತವಾಗಿ ನಿಮ್ ಮನ್ಸಲ್ಲೇ ಆಗ್ತದೆ ಉಳಿತಾರ ಅದರ ಎಲ್ಲಾನು ಇಳಿಯಲ್ಲ ಅಟ್ಲೀಸ್ಟ್ ಒಂದು ಅಟ್ಲೀಸ್ಟ್ ಒಂದು ಮುಖ್ಯವಾದ ಅಂಶ ಏನಾಗ ನಮ್ಮಲ್ಲಿ ಇಳಿಬೋದು ಅದರ ನೋಡ್ಬೇಕ್ರೆ ಏನಂತ ಅರಸನ ಪುಸ್ತಕಗಳನ್ನ ಕದ್ವ ಇದು ಬರ್ತಾರೆ ಅದರ ನೋಡ್ಬೇಕ್ರೆ ಅಹಾಬ್ ಮತ್ತೆ ಜೆಜಬೆಲ್ ಅಂತ ಇಬ್ಬರಿತಾರೆ ಅದರ ಅದ್ರಲ್ಲಿ ಏನ್ ನೋಡ್ಬೇಕ್ರೆ ಏನ್ರಿ ಅಹಾಬ್ ರಾಜ ಜೆಜಬೆಲ್ ರಾಣಿ ಅದರ ಈ ರಾಣಿ ಯಾರ ದೇವತೆನ ಆರಾಧನೆ ಮಾಡ್ತಾ ಇರ್ತಲ್ಲ ಬಾಲ್ ದೇವತೆ ಏನ್ ಮಾಡ್ತಿರ್ತಾರೆ ಆರಾಧನೆ ಮಾಡ್ತಾ ಇರ್ತಾರೆ ಅದ್ರ ಅದೇ ನೋಡ್ಬೇಕ್ರೆ ಬಾಲ್ ಪ್ರವಾದಿನ ಇಟ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ ಅಲ್ಲಿ ಯಹೋವ ದೇವ್ರನ್ನ ಆರಾಧನೆ ಮಾಡ್ಬಾರ್ದು ಅಂತ ಏನ್ ಮಾಡ್ತಾರೆ ಎಲ್ಲಾ ಬಾಲ್ ದೇವತೆ ಇಟ್ಕೊಂಡು ಎಲ್ಲಾ ಕಡೆ ಬಾಲ್ ವಿಗ್ರಹಗಳನ್ನ ಬಾಲ್ ಎಂತಾರೆ ವಿಗ್ರಹ ಸ್ವಪ್ಪನೆ ಮಾಡ್ತಾರೆ ಅಲ್ಲಿ ಅಲ್ಲಿ ಕಟ್ಟಿರ್ತಾರೆ ಅದರ ಅವಾಗ ಇರೋಂತ ಪ್ರವಾದಿ ಯಾರು ಎಲಿಶಾನ ಎಲಿಯಾನ ಎಲಿಯಾ ಎಲಿಯಾ ಅಂತ ಜನ ಹೇಳ್ತಾರೆ ಕೈತ್ರಿ ಎಲಿಶಾ ಅಂತ ಜನ ಹೇಳ್ತೀರ ಕೈತ್ರಿ ಯಾವ್ದು ಇಲ್ಲ ಅಂತ ಹೇಳ್ತೀರ ಹೇಳ್ತಾರೆ ಕೈತ್ರಿ ಸರಿ ಅಲ್ವರ ಎಲಿಯಾ ಕನ್ಫ್ಯೂಸ್ ಆಗ್ತದೆ ಸಾಮಾನ್ಯ ಎಲಿಶಾ ಮತ್ತೆ ಎಲಿ ಹಿಂಗ ಏನಾಗ್ತಾರೆ ಕನ್ಫ್ಯೂಸ್ ಆಗ್ತಾರೆ ನೋಡ್ಬೇಕ್ರೆ ಎಲಿಯಾ ಇದ್ದಿದ್ದು ಅವಾಗ ಸೊ ಎಲಿಯಾ ಏನ್ ಮಾಡ್ತಾರೆ ಮೌಂಟ್ ಕಾರ್ಮೆಲ್ ಮೇಲೆ ಏನ್ ಮಾಡ್ತಾರೆ ಅಂದ್ರೆ
ನಿಜವಾದ ದೇವ್ರನ್ನ ಏನ್ ಮಾಡೋಣ ನಾವು ನೋಡೋಣ ಪರೀಕ್ಷೆ ಮಾಡೋಣ ಅಂದ್ಬಿಟ್ಟು ಆ ಒಂದು ಕಾಂಪಿಟೇಷನ್ ಮಾಡ್ಬೇಕಾದ್ರೆ ಎಂತ ಜನಗಳಿಗೆ ಕ್ಲಿಯರ್ ಗೊತ್ತಾಗ್ಬಿಡ್ತದೆ ಏನಂದ್ರೆ ಯಹೋವನೇ ನಿಜವಾದ ದೇವ್ರು ಅಂತ ಅಂದ್ಬಿಟ್ಟು ಅವಾಗ ಏನ್ ಮಾಡ್ತಾ ಇದ್ರೆ ಏನಂತ ಜನಗಳಿಗೆ ಅಂದ್ರೆ ಪ್ರತಿ ತೊಣೆ ಮಾಡಿ ಎಲ್ಲ ಸುಳ್ಳು ಪ್ರವಾದಿಗಳನ್ನ ಸಾಯಿಸಾಕಿ ಅಂತ ಹೇಳ್ಬೇಕಾದ್ರೆ ಅವಾಗ ಸುಳ್ಳು ಪ್ರವಾದಿಗಳನ್ನ ಸಾಯಿಸ್ತಾರೆ ಆ ಒಂದು ದ್ವೇಷದಿಂದ ಯೆಜೆಬೆಲ್ ಯಾರನ್ನ ಸಾಯಿಸ್ಬೇಕು ಅಂತ ಒಂದು ಪ್ರಯಾಣ ಒಂದು ಪ್ಲಾನ್ ಮಾಡ್ತಾಳೆ ಅಂದ್ರೆ ಎಲಿಯನ್ನ ಅವಾಗ ಎಲಿ ಏನ್ ಮಾಡ್ತಾರೆ ಕಾಡಿಗೆ ಹೋಗ್ಬಿಡ್ತಾರೆ ಅವಾಗ ಮೂರುವರೆ ವರ್ಷ ಮಳೆನೆ ಇರೋದಿಲ್ಲ ಅವಾಗ ಎಲಿಯನ ದೇವ್ರು ಯಾವ ತರ ಸಾಕ್ತಾ ಇದ್ರೆ ಒಂದು ಕಾಗೆ ಮುಖಾಂತರ ಹಾ ಕೊಡ ಮುಖಾಂತರ ಮಾಡ್ತಾಳೆ ಅಲ್ಲಿ ಸಾಕ್ತಾರೆ ಸೊ ಎಲಿಯ ತುಂಬಾ ಕಷ್ಟಪಟ್ಟು ಅಲ್ಲಿ ಏನ್ ಮಾಡ್ತಾರೆ ಕಷ್ಟ ಪಡ್ತಾ ಇರ್ತಾರೆ ಸೊ ಕೊನೆಗೆ ಮೂರು ವರ್ಷ ಆಗಿದ್ಮೇಲೆ ದೇವ್ರೆ ಮಾಡ್ತಾರೆ ಎಲ್ಲಿಗೆ ತಿರ್ಗಾ ಹೋಗಿ ನಗರಕ್ಕೆ ಹೋಗಿ ನೀನು ನೀನು ಹೇಳು ಅಂತ ಹೇಳ್ಬೇಕಾದ್ರೆ ಅವಾಗ ತ್ರೀ ಆ್ಯಂಡ್ ಆಫ್ ಡಿಸೆಂಬರ್ ತಿರ್ಗಾ ನಟ್ಟು ಮಳೆ ಬರ್ತಾ ಇದೆಲ್ಲ ಬ್ಯೂಟಿಫುಲ್ ಆಂಟಿ ಕ್ರಿಸ್ಟ್ ಪೀರಿಯಡ್ಗೆ ಟೈಪು ಆಂಟಿ ಟೈಪ್ ಅದರ ಛಾಯೆ ಮತ್ತೆ ನಿಜ ಸ್ವರೂಪ ಅದರ ಅಲ್ಲ ಅಹಾಬ್ ರಾಜ ಅವ್ರು ಏನ್ ಕೆಲಸ ಮಾಡ್ತಾರೆ ಮುಖ್ಯವಾಗಿ ಸಿವಿಲ್ ಗವರ್ಮೆಂಟ್ ನೋಡ್ಕೊತಾ ಇದ್ರು ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಆಕ್ಟಿವಿಟೀಸ್ ಎಲ್ಲ ಪೊಲಿಟಿಕಲ್ ಇಶ್ಯೂಸ್ ಎಲ್ಲ ನೋಡ್ತಾ ಇದ್ರು ಆದ್ರೆ ಧಾರ್ಮಿಕವಾಗಿರುವಂತ ಎಲ್ಲಾ ವಿಚಾರಗಳನ್ನ ನೋಡ್ತಾ ಇದ್ದ ಯಾರಲ್ಲಿ ಜೆಜಬೆಲ್ ಅದಕ್ಕೆ ಜೆಜಬೆಲ್ ಯಾರಿಗೆ ಛಾಯೆ ಅಹಾಬ್ ಯಾರಿಗೆ ಛಾಯೆ ಯಾರಿಗೆ ಹೇಳ್ಬೋದು ನಾವು ಪ್ರಕಟಣೆ ಪುಸ್ತಕದಲ್ಲಿ ಇವ್ರ ಬಗ್ಗೆ ಏನ್ ಮಾಡ್ತಾರೆ ಅಲ್ಲಿ ನಮ್ಗೆ ಅಲ್ಲಿ ಹೇಳ್ತಾ ಇಲ್ಲ ಪ್ರಕಟಣೆ ಪುಸ್ತಕದ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಅರ್ಥ ಅಂತಂದ್ರೆ ಅಂದ್ರೆ ಹೊಸ ಒಡಂಬಡಿಕೆಯಲ್ಲಿ ಜೆಜಬೆಲ್ ತರ ಇರೋಂತ ಒಂದು ಗುಣ ಏನಾಗಿದ್ದಾರೆ ಒಬ್ರು ಒಬ್ರು ಇದಾರೆ ಅಂತ ಇದ್ರ ಅಹಾಬ್ ತರ ಸ್ಪಿರಿಟ್ ಇರೋರು ಏನಾಗಿದೆ ಒಬ್ರು ಇದಾರೆ ಅಂತ ಅಂದ್ರೆ ಹಂಗಾರೆ ಹೇಳ್ಬೇಕ್ರೆ ಈ ಒಂದು ಜೆಜಬೆಲ್ ತರ ಇರೋಂತ ಸ್ಪಿರಿಟ್ ಯಾರಂದ್ರೆ ಫುಲ್ ಬರೀ ಧಾರ್ಮಿಕ ವಿಚಾರದಲ್ಲಿ ನಿಜವಾದ ದೇವ್ರನ್ನ ಆರಾಧನೆ ಮಾಡಿದ ರೀತಿಯಲ್ಲಿ ತಪ್ಪಾದ ಒಂದು ವಿಗ್ರಹಗಳಿಗೆ ತಪ್ಪಾದ ಒಂದು ಮಾರ್ಗದಲ್ಲಿ ಹೋಗೋದಕ್ಕೆ ಪ್ರೇರಣೆ ಮಾಡಿದವ್ರು ಯಾರು ಅಂತಂದ್ರೆ ಯಾರು ಆ ಕಾಲದಲ್ಲಿ ಯಾರದು ಜೆಜಬೆಲ್ ಅನ್ನ ಯಾರು ಕಂಪೇರ್ ಮಾಡ್ಬೋದು ರಿಲಿಜಿಯಸ್ ಯಾರು ಕಂಪೇರ್ ಮಾಡ್ಬೋದಾ ಪೋಪಿನ ಆಳ್ವಿಕೆ ಕರೆಕ್ಟಾ ಪೋಪಿನ ಆಳ್ವಿಕೆ ಏನ್ ಮಾಡೋದು ಕ್ಲೀನ್ ಆಗಿ ಕಂಪೇರ್ ಯಾಕಂದ್ರೆ ಪೋಪ್ ಏನ್ ಮಾಡೋದಂದ್ರೆ ಫುಲ್ ರಿಲಿಜಿಯಸ್ ಆಸ್ಪೆಕ್ಟ್ಸ್ ನ ಕಂಪ್ಲೀಟ್ ತನ್ನ ಗ್ರಿಪ್ ಅಲ್ಲಿ ಮಾಡಿದವ್ರ ಅವ್ರು ಇಟ್ಕೊಂಡಿದ್ರು ಅಂದ್ರೆ ಆದ್ರೆ ಅವ್ರ ಜೊತೆ ಇನ್ನೊಬ್ರು ಇದ್ರು ಅಲ್ಲ ಈ ಬೈಬಲ್ ಅಲ್ಲಿ ಸಭೆ ಏನ್ ಮಾಡ್ತಾರೆ ಸ್ತ್ರೀಗೆ ಕಂಪೇರ್ ಮಾಡ್ತಾರೆ ಹಂಗ ನೋಡ್ಬೇಕ್ರೆ ಈ ಒಂದು ಫಾಲ್ಸ್ ಚರ್ಚ್ ಏನ್ ಮಾಡ್ತಾರೆ ಈ ಒಂದು ಸ್ತ್ರೀ ರೂಪದಲ್ಲಿ ಇಡೀ ಏನ್ ಮಾಡ್ತಾರೆ ಎಲ್ಲ ಒಂದು ಜನ ಸಂಬಂಧಗಳನ್ನ ಕಂಟ್ರೋಲ್ ತಗೊಂಡಿದ್ರು ಅಲ್ಲ ಆದ್ರೆ ಇನ್ನೊಬ್ರು ಇದ್ರು ಯಾರದ ಅಹಾಬ್ ಅಹಾಬ್ ತರ ಒಬ್ರು ಇದಾರೆ ಅಂದ್ರೆ ಅವ್ರ ಹೆಂಗ್ರೆ ಡಮ್ಮಿ ಅಲ್ಲ ಏನು ಅಂದ್ರೆ ಎಲ್ಲಾ ಮಾತು ಕೇಳ್ತಾ ಇದ್ ಯಾರ ಮಾತು ಅಂದ್ರೆ ಜೆಜಬೆಲ್ನ ಮಾತು ಸೊ ಅದು ಯಾರಿಗೆ ಛಾಯೆ ಅಹಾಬ್ ಅಲ್ಲಿ ಯಾರಿಗೆ ಹೇಳ್ಬೋದು ಇವಾಗ ರಾಜ ಅಂದ್ರೆ ಯಾರು ಗವರ್ಮೆಂಟ್ ಅಂದ್ರೆ ಆ ಗವರ್ಮೆಂಟ್ ಅಂದ್ರೆ ಯಾವ ಗವರ್ಮೆಂಟ್ ಆ ಕಾಲದಲ್ಲಿ ಇದ್ದ ಅಂದ್ರೆ ಕಾನ್ಸ್ಟೆಂಟ್ ಅಂದ್ರೆ ಅವನು ಯಾರು ಇಂಗ್ಲೆಂಡ್ ಅವನ ರೋಮ್ ಅಂದ್ರ ವೆರಿ ಗುಡ್ ಸೊ ಇಂಗ್ಲೆಂಡ್ ಅಲ್ಲಿ ಇದ್ದಂತ ರೋಮ್ ಅದ ಸೊ ರೋಮ್ ಒಂದು ಗವರ್ಮೆಂಟ್ ಸೊ ರೋಮ್ ಗವರ್ಮೆಂಟ್ ಆ ಕಾಲದಲ್ಲಿ ಇರೋಂತ ಒಂದು ಕ್ಯಾಥೋಲಿಕ್ ಸಭೆ ಸೇರ್ಕೊಂಡಿದ್ದ ರೋಮನ್ ಕ್ಯಾಥೋಲಿಕ್ ತರ ಪೇಪರ್ ಸಿಸ್ಟಮ್ ಆಳ್ವಿಕೆ ಮಾಡಿದ್ರು ಆ ಟೈಮಲ್ಲಿ ಏನ್ರೀ ಸತ್ಯ ಕೇಳಿಲ್ಲ ವ್ಯಾಲ್ಯೂನೇ ಇಲ್ಲ ಅವಾಗ ಜನಗಳು ಎಷ್ಟೆಲ್ಲ ಸತ್ಯ ಹುಡುಕೋರು ಸರಿ ಏನಾಗಿಲ್ಲ ಸತ್ಯ ಸಿಗ್ತಾ ಇರಲ್ಲ ನಿಜವಾದ ದೇವ್ರು ಯಾರು ಅಂತ ಅಂದ್ಬಿಟ್ಟು ಗೊತ್ತಾಗ್ತಾ ಇರಲ್ಲ ಸೊ ಯಾವ ರೀತಿ ಅಲ್ಲಿ ಜೆಜಬೆಲು ಎಲ್ಲರೂ ಸೇರ್ಕೊಂಡು ಎಂತ ತಪ್ಪಾದ ಒಂದು ಮಾರ್ಗದಲ್ಲಿ ಹೋಗೋದಿಕ್ಕೆ ಅವನ ತಪ್ಪಾದ ಉಪದೇಶ ಮಾಡೋದಕ್ಕೆ ಪ್ರೇರಣೆ ಮಾಡ್ತಾ ಇದ್ರು ಅದೇ ತರ ಈ ಪೇಪರ್ಸ್ ಟೈಮ್ ಅಲ್ಲಿ ಮಾಡಿದ್ರು ಸಿಕ್ಕಾಪಟ್ಟೆ ಪರ್ಸಿಕ್ಯೂಷನ್ಸ್ ಕೊಟ್ಬಿಟ್ಟು ದೇವ್ರ ಮಕ್ಕಳಿಗೆಲ್ಲ ಕೆಟ್ಟಾದ ಒಂದು ಮಾರ್ಗಕ್ಕೆ ಅಂದ್ರೆ ವಿಗ್ರಹಾರಣೆ ಮಾಡೋದಕ್ಕೆ ಮಾಡಿದ್ರು ಹೇಳಿದ್ರು ಯಾರಂದ್ರೆ ಜೆಜಬೆಲ್ ಅದಕ್ಕೆ ನಾವು ಕಳೆದ ಒಂದ್ಸತಿ ಓದ್ಬೇಕಾದ್ರೆ ಮಾಡಿದ್ರೆ ನಾವೊಂದು ಜೆಜಬೆಲ್ ಏನ್ ಮಾಡ್ತೀವಿ ನಾವೊಂದು ಸ್ಟೋರಿನ ಅಲ್ಲ ಇಲ್ಲಿವರೆಗೂ ಏನ್ ಮಾಡಿ ಕಂಪೇರ್ ಮಾಡಿ ನಾವು ನೋಡಿದ್ರೆ ಅದರ ಸೊ ಅಲ್ಲಿ ಎಲ್ಲಿಯ ಬರ್ಬೇಕಾದ್ರೆ ಏನ್ರಿ ತ್ರೀ ಆ್ಯಂಡ್ ಆಫ್ ಡಿಸೆಂಬರ್ ಏನ್ ಬಂತು ಮಳೆ ಮಳೆ ಬಂತು ಅದೇನದು ಮಳೆ ಇಲ್ದಿರೋದು ಮಳೆ ಇಲ್ಲಿರ್ಲ ತ್ರೀ ಆ್ಯಂಡ್ ಆಫ್ ಡಿಸೆಂಬರ್ ಡಾರ್ಕ್ ಏಜಸ್ ಅದರ ಸೊ ಡಾರ್ಕ್ ಏಜಸ್ ಅಲ್ಲಿ ಮಳೆನೆ ಇರ್ಲಿಲ್ಲ ಅದರ ಡಾರ್ಕ್ ಏಜಸ್ ಎಲ್ಲಿ ಶುರು ಆಗ್ತದೆ 539 ಶುರು ಆಗಿ 1790 ಏನಾಯ್ತದ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ನೋಡ್ಬೇಕು ಅವಾಗೆಲ್ಲ ಮಳೆನೆ ಇರಲಿಲ್ಲ ಅವಾಗ ಕೊನೆಗೆ ಮಳೆನಾಯ್ತು ಬಂತು ಅಂದ್ರೆ ದೇವರ ವಾಕ್ಯ ಆಶೀರ್ವಾದಗಳು ಬ್ಲೆಸಿಂಗ್ಸ್ ಅಂದ್ರೆ ಬೈಬಲ್ ಯಾವಾಗ ಟ್ರಾನ್ಸ್ಲೇಷನ್ ಆಗೋದು ಶುರು ಆಯ್ತು ಅಂದ್ರೆ ಈ ಪೇಪರ್ಸ್ ಇದು ಪೀರಿಯಡ್ ಏನಾಯ್ತು ಅಲ್ಲಿ ಮುಗಿದಿಕ್ಕೆ ಅಲ್ಲಿ ಶುರು ಆಯ್ತು ಅಲ್ರ ಸೊ ಅದಕ್ಕೆ ಏನ್ ಮಾಡಿದ್ರೆ ಅಲ್ಲಿ ಒಂದ್ ಮಾತು ಹೇಳ್ತಾರೆ ಅದರ ಓದಿಂತಾರೆ ಪ್ರಕಟಣೆ 2:21 ರೆವಲೇಷನ್ 2:21 ನಾನು ಅವಳಿಗೆ ಏನ್ ಕೊಟ್ಟಿದ್ರಿ ಸಮಯವನ್ನು ಕೊಟ್ಟೇನು ಆದರೆ ದೇವರ ಕಡೆಗೆ ತಿರುಗಿಕೊಂಡು ತನ್ನ ಜಾರತ್ವವನ್ನು ಬಿಟ್ಟು ಬಿಡುವುದಕ್ಕೆ ಅವಳಿಗೆ ಇಷ್ಟವಿಲ್ಲ ಅವಳಿಗೇನಿಲ್ಲ ಇಷ್ಟ ಇಲ್ಲ ಅಂತ ಇಂಗ್ಲಿಷ್ ಬಿಡ್ತಾರೆ ಐ ಗೇವ್ ಅವರ್ ಸ್ಪೇಸ್ ಟು ರಿಪೆಂಟ್ ಆಫ್ ಅವರ್ ಫಾರ್ನಿಕೇಶನ್ ಅಂಡ್ ಶಿ ರಿಪೆಂಟೆಡ್ ನಾಟ್ ಅಂತ ಸ್ಪೇಸ್ ಇದೆ ಅಂತಂದ್ರೆ ಒಂದು ವರ್ಷ ಟೈಮ್ ಏನ್ ಮಾಡುದಂತೆ ದೇವರೊಳಗೆ ಅವಳಿಗೆ ಕಾಲಾವಕಾಶ ಕೊಟ್ರಂತೆ ಆ ಕಾಲಾವಕಾಶದಲ್ಲಿ ಏನ್ ಮಾಡ್ಲಿ ಅಂತ ಹೇಳು ಅವಳು ಮಾನಸ ಅಂತ ಹೊಂದಿಲ್ಲ ಅಂತ ಅಂದ್ರೆ ಒಂದ್ ವರ್ಷ ಅಂದ್ರೆ ಒಂದ್ ವರ್ಷದಲ್ಲಿ ಎಷ್ಟು ದಿವಸ ಇದೆ 360 ಯಾವ ಕ್ಯಾಲೆಂಡರ್ ಅಲ್ಲಿ ಈಗ ಕ್ಯಾಲೆಂಡರ್ ಅಲ್ಲಿ 365 ಮತ್ತೆ 360 ಯಾವ ಕ್ಯಾಲೆಂಡರ್ ಲೂನರ್ ಕ್ಯಾಲೆಂಡರ್ ಲೂನರ ಸೋಲಾರಾ
ಲೂನರ್ ಸೋಲಾರ್ ಸರಿ ಓಕೆ ಏನಂದ್ರೆ ನೋಡಿ ನಾವ್ ಯೂಸ್ ಮಾಡೋ ಕ್ಯಾಲೆಂಡರ್ ಇದೆ ಗ್ರಿಗೋರಿಯನ್ ಕ್ಯಾಲೆಂಡರ್ ಅಂತ ಹೇಳ್ತಾರೆ ಓಕೆನಾ ಅದು ಸೋಲಾರ್ ಒಂದು ಮೂವ್ಮೆಂಟ್ ಬೇಸಿಸ್ ಮಾಡಿದ್ರೆ ಸೂರ್ಯನ ಒಂದು ಮೂವ್ಮೆಂಟ್ ಬೇಸಿಸ್ ಮಾಡಿ ಅದರಲ್ಲಿ ವರ್ಷಕ್ಕೆ 365 ಅಂಡ್ ಕ್ವಾರ್ಟರ್ ಡೇ ಇದೆ ಅದು ನಮ್ ಸ್ಕೂಲಲ್ಲಿ ಹೇಳಿಕೊಡೋದು ಅದೇ ಓಕೆನಾ ಅದೇ ಅಂದ್ರೆ ಜನವರಿ ಟು ಡಿಸೆಂಬರ್ ಓಕೆ ಇದು ಒಂದು ಟೈಮ್ ಕ್ಯಾಲೆಂಡರ್ ಅಂತಂದ್ರೆ ಒಂದು ಸೋಲಾರ್ ಕ್ಯಾಲೆಂಡರ್ ಆದ್ರೆ ಇದು ಬಿಟ್ಟು ಲೂನಾರ್ ಕ್ಯಾಲೆಂಡರ್ ಅಂತಿದೆ ಲೂನಾರ್ ಕ್ಯಾಲೆಂಡರ್ ಅಂದ್ರೆ ಚಂದ್ರನ ಒಂದು ಮೂವ್ಮೆಂಟ್ ಮೇಲೆ ಒಂದು ವರ್ಷದಲ್ಲಿ ಎಷ್ಟು ದಿವಸ ಲೆಕ್ಕ ಹಾಕೋದು ಅದು ಎಷ್ಟಿದೆ ಅಂದ್ರೆ ಒಂದು ವರ್ಷಕ್ಕೆ 354 ಅಂಡ್ 2/3 ಡೇ ಬರ್ಕೊಟ್ರಿ ಆಯ್ತಾ ಅದು ಎಷ್ಟು ಅಂದ್ರೆ ಅದು ಲೂನಾರ್ ಕ್ಯಾಲೆಂಡರ್ 354 ಅಂದ್ರೆ 2/3 ಡೇ ನೋಡಿ ಈಗ ನೋಡಿ ಈ ಕ್ಯಾಲೆಂಡರ್ ನೋಡಿ ಈ ಚಿಕ್ಕ ಗೆರೆಗಳು ಹಾಕಿ ನೋಡಿದ್ರು ಲೆಫ್ಟ್ ಸೈಡ್ ಅಲ್ಲಿ ಅದ್ರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಯಾಲೆಂಡರ್ ಇದೆ ಆಕ್ಚುಲಿ ಸುಮ್ಮನೆ ಹಾಕಿಲ್ಲ ತಮಾಷೆಗೆ ಅದರ ಅದೇ ಅಂದ್ರೆ ಬೇರೆ ಬೇರೆ ಇದ್ರೆ ಲೆಕ್ಕಾಚಾರ ಹಾಕಿದ್ರೆ ಎಷ್ಟು ಬರ್ತದೆ ದಿನಗಳು ಅಂತ ಅದರ ಇದು ಏನ್ರಿ ಇದು ಒಂದು ಕ್ಯಾಲೆಂಡರ್ ಇತ್ತು ಅಂದ್ರೆ ಯಹೂದ್ಯರ ಒಂದು ಕ್ಯಾಲೆಂಡರ್ ಈ ಆಧಾರದ ಮೇಲೆ ಇದ್ದಿದ್ದು ಅಂದ್ರೆ ಲೂನಾರ್ ಕ್ಯಾಲೆಂಡರ್ ಅದಕ್ಕೆ ಚಂದ್ರಮಾನ ಯುಗಾದಿ ಅಂತ ಹೇಳಿದ್ರಾ ಅದೇ ವರ್ಷದ ಮೊದಲನೆಯ ಒಂದು ಮಾಸ ಅಂತ ವರ್ಷದ ಆರಂಭ ಅಂತ ಆ ಒಂದು ಆಧಾರದ ಮೇಲೆ ಏನ್ ಮಾಡೋದು ವಿಮೋಚನೆ ಕಾಣದಲ್ಲ ಅದರಿಂದ ನಮ್ಗೆ ಲೆಕ್ಕಾಚಾರ ಹೇಳ್ತಾರೆ ಅದರ ಸರಿ ಇವಾಗ 360 ಅಂದ್ರೆ ಎಲ್ಲಿ ಬಂತು ಅಂತ ನೋಡಿದ್ರೆ ಬಿಬ್ಲಿಕಲ್ ಕ್ಯಾಲೆಂಡರ್ ಎರಡೂ ಅಲ್ಲ ಎರಡದು ಆವರೇಜ್ ಯಾವ್ದಂದ್ರೆ ಬಿಬ್ಲಿಕಲ್ ಕ್ಯಾಲೆಂಡರ್ ಅದೆಷ್ಟು ಅಂದ್ರೆ 360 ದಿವಸಗಳು ಒಂದು ವರ್ಷಕ್ಕೆ ಓಕೆನಾ 30 ಡೇಸ್ ಇನ್ ಎ ಮಂತ್ ಇಂಟು 12 ಮಂತ್ಸ್ ಹಾಕೊಂಡ್ರೆ ನಮ್ಗೆ ಇಷ್ಟು ಬರ್ತಾರೆ 360 ಡೇಸ್ ಪರ್ ಇಯರ್ ಓಕೆನಾ ಇದು ಬಂದ್ಬಿಟ್ಟು ಬಿಬ್ಲಿಕಲ್ ಕ್ಯಾಲೆಂಡರ್ ಇದೆರಡೂ ಅಲ್ಲ ಮತ್ತೆ ಆವರೇಜ್ ಆಫ್ ಬೋತ್ ಅದಕ್ಕೆ ನೋಡ್ಬೇಕು ಕೆಲವು ದಿನ ಹೇಳ್ಬೋದು ಬ್ರದರ್ ಹಳೆ ಕಾಲದಲ್ಲಿ ಲೂನಾರ್ ಆಗ್ತಾ ಇದ್ರು ಇವಾಗ ಸೋಲಾರ್ ಆಗ್ತಾರೆ ಎರಡು ಹೆಂಗ್ ಮ್ಯಾಚ್ ಆಗ್ತಾರೆ ಅಂತಂದ್ರೆ ಎರಡು ಮ್ಯಾಚ್ ಆಗೋ ರೀತಿಯಲ್ಲಿ ದೇವ್ರು ಬರ್ದು ಫಸ್ಟೇ ಬರ್ಬಿಟ್ಟು ಬೈಬಲಲ್ಲಿ ಯಾಕಂದ್ರೆ ಇದೆಲ್ಲ ಪ್ರಶ್ನೆ ಬರ್ತಾ ಅಂದ್ರೆ ಯಾಕೆ ದೇವ್ರು ಗೊತ್ತೋ ದೇವ್ರಿಗೆ ಫಸ್ಟೇ ಗೊತ್ತೇನು ಅವ್ರಿಗೆ ಬಿಬ್ಲಿಕಲ್ ಕ್ಯಾಲೆಂಡರ್ ಇಸ್ ನೈದರ್ ಸೋಲಾರ್ ನೋ ಲೂನಾರ್ ಇಟ್ ಈಸ್ ಆವರೇಜ್ ಆಫ್ ಬೋತ್ ಓಕೆ ಅಂತ ಇದೀವಿ ಅದಕ್ಕೆ ನೋಡ್ಬೇಕಾದ್ರೆ ಹೇಳ್ತಾರ ಸ್ತ್ರೀಗೆ ಒಂದು ವರ್ಷ ಕಾಲಾವಕಾಶ ಕೊಟ್ಟೆ ಅಂತ ಹೇಳ್ತಾರೆ 360 ದಿವಸ ಏನ್ ಮಾಡೋದು ಆ ಪೇಪರ್ಸ್ಗೆ ಟೈಮ್ ಕೊಟ್ರು ಅಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಆ ಟೈಮ್ ಎಲ್ಲಿಂದ ಶುರು ಆಗ್ತದೆ ಕರೆಕ್ಟ್ ಅರ್ಥ ಇದೆಯಾ ಪೇಪರ್ಸಿಗೆ ಟೈಮ್ ಕೊಟ್ಟಿದ್ದ ದೇವರು ಎಲ್ಲಿಂದ ಎಲ್ಲಿ ಕೊಟ್ರು ಟೈಮ್ನ ರಿಪೀಟ್ ಆಗೋದಿಕ್ಕೆ ಎಲ್ಲಿಂದ ಅಂತಂದ್ರೆ ಆ ತುವತರ ಸಭೆಯ ಒಂದು ಆರಂಭ ಅದರ 1157 AD ಇಂದ ಹಿಡಿದು 360 ಆ್ಯಡ್ ಮಾಡಿದ್ರೆ ಕರೆಕ್ಟ್ ಆಗಿ ಬರ್ತದೆ 1517 ಅದರ 1517 ಏನೇ ಆಯ್ತು 1517 ಮಾರ್ಟಿನ್ ಲೂಥರ್ ಏನ್ ಮಾಡಿದ್ರು ಅವಾಗ ಅವ್ರ ರಿಫಾರ್ಮೇಷನ್ ಅವಾಗ ಶುರು ಮಾಡಿದ್ರು ಅದರ ಮಾರ್ಟಿನ್ ಲೂಥರ್ 1517 ಅದರ ಯಾವ್ದು ಯಾವ ಡೇಟ್ ಅಲ್ಲಿ ಅಕ್ಟೋಬರ್ 31st ಅಲ್ವರ ನೋಡ್ರಿ ಬೈಬಲ್ ಅಲ್ಲಿ ಅಕ್ಟೋಬರ್ ಎಷ್ಟು ಪ್ರಾಮುಖ್ಯವಾಗಿದೆ ಅಕ್ಟೋಬರ್ ಏನಿದೆ ಬೈಬಲ್ ಅಲ್ಲಿ ಯೇಸು ಕ್ರಿಸ್ತ ಹುಟ್ಟಿದ್ದು ಅಲ್ವರ ಅಪ್ರಾಕ್ಸಿಮೇಟ್ ಆಗಿ ಅಮ್ ನೆಕ್ಸ್ಟ್ ರಸಲ್ ಬ್ರದರ್ ತೀರ್ಕೊಂಡಿದ್ದು ಅಮ್ ನೆಕ್ಸ್ಟ್ ಬೈಬಲ್ ಅಲ್ಲಿ ಅದು ಒಂದ್ ತಿಂಗಳ ಮುಂಚೆನೆ ಸರಿ ಹೋಗಿ ಅದಕ್ಕೆ ನೋಡೋಣ ಓಕೆ ಅಮ್ ನೆಕ್ಸ್ಟ್ ನೋಡ್ಬೇಕಂದ್ರೆ ಏನ್ರಿ ಬಿಬ್ಲಿಕಲ್ ಅಲ್ಲಿ ಏನ್ರಿ ಅಟೋನ್ಮೆಂಟ್ ಡೇ ಶುರು ಆಗ್ತದೆ ಯಾವಾಗ ಅಂದ್ರೆ ಪಾಪ ನಿವಾರಣ ಅಂದ್ರೆ ಜನಗಳಿಗೆ ಆಶೀರ್ವಾದ ಕೊಡೋ ಅಂತ ಟೈಮ್ ಅಂದ್ರೆ ನೋಡಿ ದೇವರು ಯಾವ ತರ ಏನೇ ಇನ್ನೊಂದ್ ಕಡೆ ಹೇಳ್ತಾರೆ ರಿವೈವ್ ವಿತ್ ದೈ ವರ್ಕ್ಸ್ ಇನ್ ಬಿಟ್ವೀನ್ ಆಫ್ ದ ಇಯರ್ ಅಂತ ಹೇಳ್ತಾರೆ ಸೊ ಆ ರೀತಿ ವರ್ಷಕ್ಕೆ ಮಧ್ಯ ನೋಡ್ಬೇಕಂದ್ರೆ ಅಕ್ಟೋಬರ್ ಸೊ ಆ ರೀತಿ ನೋಡ್ಬೇಕಂದ್ರೆ 6 months ಏಪ್ರಿಲ್ ತಗೊಂಡಾಗ ಅಕ್ಟೋಬರ್ ಏನಾಗ್ತಲ್ಲೇ ಅಲ್ಲಿ ಬರ್ತಾರೆ ಸರ್ ನೋಡ್ಬೇಕು ಆಲ್ಮೋಸ್ಟ್ 6 months ಎಂಡ್ ತರ ಸೊ ಆ ರೀತಿ ನೋಡ್ಬೇಕಂದ್ರೆ ಅದು ಕೂಡ ಏನ್ರಿ ಒಂದು ಇದು ಅದಕ್ಕೆ ನೋಡ್ಬೇಕಂದ್ರೆ ನಾವೇನ್ ಮಾಡಿ ಕಳೆದ ಒಂದು ಸ್ಟಡಿಯಲ್ಲಿ ಇದೆಲ್ಲ ನಾವು ಓದ್ರಿ ಈ ವಾರದ ನಾವು ಸ್ಟಡಿಗೆ ಬರೋಣ ಎಷ್ಟೇ ಚರ್ಚ್ ಅಂದ್ರೆ 5th ಚರ್ಚ್ ಬಗ್ಗೆ ನಾವು ಓದೋಣ ರೆವಲೇಷನ್ 3rd ಚಾಪ್ಟರ್ 1st ವರ್ಸ್ ಓದಿ ಅಂತೀನಿ ನೋಡ್ದಾ ಸಾರ್ದೀಸ್ ಅಂತ ಸಭೆಯ ದೂತನಿಗೆ ಬರೆ ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರ ಸಾರ್ದೀಸ್ ಅಂತ ಹೇಳ್ಬೇಕ್ರೆ ಆ ಪದದ ಅರ್ಥ ಏನಂತಂದ್ರೆ ರಿಮೇನಿಂಗ್ ಒನ್ ಅಥವಾ ಉಳಿದಿರೋರು ಅಂತ ಅರ್ಥ ಏನಪ್ಪಾ ಇದು ಏನಕ್ಕೆ ಇದು ಉಳಿದಿರೋರು ಅಂತ ಅರ್ಥ ಕೊಡ್ತಾರೆ ಅಂತಂದ್ರೆ ಈ ಸಭೆ ಬರೋ ಹೊತ್ತಿಗೆ ಪೇಪರ್ಸ್ ಈ ಟೈಮಲ್ಲಿ ಎಷ್ಟೆಲ್ಲ ಒಂದು ಪರ್ಸಿಕ್ಯೂಷನ್ಸ್ ಇತ್ತು ಅಂದ್ರೆ ಆಲ್ಮೋಸ್ಟ್ ಫೇತ್ಫುಲ್ ಆಗಿರೋಂತ ಮೆಜಾರಿಟಿ ಕ್ರಿಶ್ಚಿಯನ್ಸ್ ಏನಾಗ್ಬಿಟ್ಟಿದೆ ಅದ ಎಲ್ಲ ಹೋಗ್ಬಿಟ್ಟಿದ್ರು ಅದರ ಹಾಗೆ ನೋಡ್ಬೇಕು ಅಷ್ಟೊಂದು ಸಿವಿಯರ್ ಆಗಿರೋ ಒಂದು ಪರ್ಸಿಕ್ಯೂಷನ್ಸ್ ಇತ್ತು ಅದರ ಇಗ್ನೋರೆನ್ಸ್ ನಾಲೆಜೇ ಇಲ್ಲ ಅದರ ಸಾಧಿಕೆ ನೋಡ್ಬೇಕಂದ್ರೆ ಮೂಢನಂಬಿಕೆಗಳಲ್ಲಿ ಜನಗಳ ದೇವ್ರನ್ನ ಹುಡ್ಕಂತದ್ದು ತುಂಬಾ ಏನಾಗಿತ್ತು ತುಂಬಾ ಕಷ್ಟವಾಗಿತ್ತು ತುಂಬಾ ಕಮ್ಮಿ ಆಗಿತ್ತು ಅದಕ್ಕೆ ನೋಡ್ಬೇಕಂತ ಹೇಳ್ತಾರೆ ದ ರಿಮೇನಿಂಗ್ ಒನ್ ಅಂದ್ರೆ ಸಾಧಿಸಬೇಕಂತ ಹೇಳ್ಬೇಕಾದ್ರೆ ಯಾರು ಉಳಿದಿಲ್ಲ ಇರೋದ್ ಜನ ಅವ್ರೆ ಬರೀ ಸ್ವಲ್ಪ ಜನ ಇರೋದು ಅಂತ ಏನ್ ಮಾಡ್ತಾರೆ ಅಲ್ಲಿ ಹೇಳ್ತಾರೆ ಅಂದ್ರೆ ಅದೇ ನೋಡಿ ನಾವು ದಾನಿಯಲ್ ಒಂದು ಪ್ರಾಫಸಿ ಓದ್ಬೋದು ಅಂದ್ರೆ ದಾನಿಯಲ್ 7th ಅಧ್ಯಾಯದಲ್ಲಿ 25ನೇ ವಚನ ದಾನಿಯಲ್ 7:25 ಪರಾತ್ಪರನ ವಿರುದ್ಧವಾಗಿ ಕೊಚ್ಚಿಕೊಂಡು ಪರಾತ್ಪರನ ಭಕ್ತರನ್ನು ಸವೆಯಿಸಿ ಪರಾತ್ಪರನ ಭಕ್ತರನ್ನು ಸವೆಯಿಸಿ
ಕಟ್ಟಳೆಯ ಕಾಲಗಳನ್ನು ಧರ್ಮ ವಿಧಿಗಳನ್ನು ಮಾರ್ಪಡಿಸಲು ಮನಸ್ಸು ಮಾಡುವ ಧರ್ಮ ವಿಧಿಗಳ ಮಾರ್ಪಡೋದಕ್ಕೆ ಮಾಡ್ತಾರೆ ಮನಸ್ಸು ಮಾಡೋದು ನೋಡ್ಬೇಕ್ರೆ. ಸೊ ಏನಂತಾರೆ ಪರಾತ್ಮ ಭಕ್ತರನ್ನ ಸವಿಸಿ ಅಂತ ಏನ್ ಮೀನಿಂಗ್ ಅಂದ್ರೆ ಎಲ್ಲಾ ಭಕ್ತರುಗಳಿಗೆ ಏನ್ ಮಾಡ್ತಾರೆ ಇನ್ನೇ ಅವ್ರಿಗೆ ಪರ್ಸಿಕ್ಯೂಷನ್ಸ್ ಕೊಟ್ಬಿಟ್ಟು ಕಂಪ್ಲೀಟ್ ಆಗಿ ಸ್ಪಾಯ್ಲ್ ಮಾಡಕ್ ಬಿಡ್ತಾರೆ ಅಂತ ಅಂದ್ರೆ ಸಭೆನೇ ಇಲ್ದೇ ರೀತಿಲಿ ಮಾಡ್ತಾರೆ ಅಂತ ಒಂದು ಲೆವೆಲ್ ಅದೇ ನೋಡ್ಬೇಕ್ರೆ. ಹೇಳ್ಬೇಕು ಸಾರ್ಜೆಸ್ ಕೇಳ್ತಾರೆ ಏನಂದ್ರೆ ಉಳ್ದಿರೋರು ಅಂತ ತನ್ನ ಅದೇ ಒಂದೇ ವಚನ ಇನ್ನೊಂದು ಓದಿ ಪ್ರಕಟಣೆ 3:1 ಸಾರ್ಜೀಸಿನಲ್ಲಿರುವ ಸಭೆಯ ದೂತನಿಗೆ ಬರೆ ದೇವರು ದೇವರ 7 ಆತ್ಮಗಳು 7 ನಕ್ಷತ್ರಗಳು ಉಳ್ಳಾತನು ಹೇಳುವುದೇನೆಂದರೆ ನಿನ್ನ ಕೃತ್ಯಗಳನ್ನು ಬಲ್ಲೆನು ಜೀವಿಸುವವನು ಎಂದು ಹೆಸರು ನಿನಗಿದ್ದರೂ ಸತ್ತವನಾಗಿದ್ದೀಯ. ಜೀವಿಸುವಂತ ಹೆಸರು ಇದ್ರು ಹೇಗಿದೆ ಅಂತ ಸತ್ತವನಾಗಿದ್ದೀಯ ಅಂದ್ರೆ ಬದುಕಿ ಉಳಿದಂತರ ಅದರ ಅರ್ಥ ಸತ್ಯ ಉಳಿದಂತರ ಅಂತ ತಾರಿತಿ ನೋಡ್ಬೇಕು. ಹೇಳಿದ್ರೆ ಏನೋ ಇರೋದೇ ಸ್ವಲ್ಪ ಜೀವ ಅಂತ ಮಾಡೋಣ. ನೆಕ್ಸ್ಟ್ ಎಚ್ಚರವಾಗಿರು ಉಳಿದವನು ಅದೇ ಮೀನಿಂಗ್ ಅದರ ಏನಂತ ಈ ನಿರ್ಜನವರೇ ಏನ್ ಜಾಸ್ತಿ ಏನಿಲ್ಲಪ್ಪ ಸ್ವಲ್ಪ ಜನ ಇರೋದ ನೋಡ್ಬೇಕಾದ್ರೆ ಪರ್ಸಿಕ್ಯೂಷನ್ಸ್ ಟೈಮ್ ಅಲ್ಲಿ ಏನಂತಾರೆ ಕಂಪ್ಲೀಟ್ ಆಗಿ ಸಭೆ ಏನಾಗ್ಬಿಡ್ತಾವೆ ಕಂಪ್ಲೀಟ್ ನಿರ್ಮೂಲ ಆಗ್ಬಿಡ್ತಾರೆ ನೋಡ್ಬೇಕಾದ್ರೆ. ಹೇಳ್ತಾರೆ ಸಾರ್ಡೀಸ್ ಸಭೆ ಅಂತ ಹೇಳ್ಬೇಕು. ಈ ಪೀರಿಯಡ್ ಎಷ್ಟು ಅಂತಂದ್ರೆ 1367 ಇಂದ 1517 ಜಸ್ಟ್ ಪೀರಿಯಡ್ ಆಫ್ 150 ಇಯರ್ಸ್. 150 ಇಯರ್ಸ್ ಅಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಏನಾಯ್ತು ಈ ಪೀರಿಯಡ್ ಅಲ್ಲಿ ಆಯ್ತು ಅದರ ಯಾಕೆ ಅಂತ ನೋಡ್ಬೇಕಾದ್ರೆ ಆ ಸಭೆಗೆ ಒಬ್ಬ ಮುಖ್ಯವಾಗಿರೋ ಏಂಜಲ್ ಇರ್ತಾರೆ ಅದರ ಸಾರ್ಡೀಸ್ ಸಭೆ ಅದರ ಅಂತ 5ನೇ ಸಭೆಗೆ ಏಂಜಲ್ ಯಾರು ಪೀಟರ್ ವರ್ಲ್ಡನ ಪೀಟರ್ ವರ್ಲ್ಡ್ ನಾವು ಲಾಸ್ಟ್ ಟೈಮ್ ಏನ್ ಮಾಡಿದ್ರೆ ಹೋದ್ರೆ ಯಾರಿದ ಈ ಏಂಜಲ್ ಯಾರ ಜಾನ್ ವಿಕ್ಲಿಫ್ ಅದರ ಜಾನ್ ವಿಕ್ಲಿಫ್ ಅಂತ ನೋಡ್ಬೇಕ್ರೆ ಮಾರ್ನಿಂಗ್ ಸ್ಟಾರ್ ಆಫ್ ರಿಫಾರ್ಮೇಷನ್ ಕರೀತಾರೆ. ಏನಕ್ಕಪ್ಪ ಮಾರ್ನಿಂಗ್ ಸ್ಟಾರ್ ರಿಫಾರ್ಮೇಷನ್ ಕರೀತಾರೆ ಅಂದ್ರೆ ಅವ್ರು ಮಾಡಿದಂತ ಆಕ್ಟಿವಿಟೀಸ್ ನಾವು ಏನ್ ಮಾಡೋಣ ಓದೋಣ ಅದರ ಸೊ ನೋಡ್ಬೇಕ್ರೆ ಜಾನ್ ವಿಕ್ಲಿಫ್ ಯಾರಪ್ಪ ಅಂತ ನೋಡ್ಬೇಕ್ರೆ ಆಕ್ಚುಲಿ ಏನ್ರಿ ಅವರು ತುಂಬಾ ಇಂಟೆಲಿಜೆಂಟ್ ತುಂಬಾ ನಾಲೆಜಬಲ್ ಪ್ರೊಫೆಸರ್ ಇವರು. ಎಲ್ಲಪ್ಪ ಪ್ರೊಫೆಸರ್ ಅಂದ್ರೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಏನ್ರಿ ಇವರ ಇವರು ಪ್ರೊಫೆಸರ್. ಆ ಕಾಲದಲ್ಲಿ ಏನ್ ಮಾಡ್ತಿರ್ತಾರೆ ಅಂತಂದ್ರೆ ಈ ಫ್ರಿಯರ್ಸ್ ಅಂತ ಅಂದ್ಬಿಟ್ಟಿರ್ತಾರೆ ಅಂದ್ರೆ ದೇವರ ಹೆಸರು ಹೇಳ್ಕೊಂಡು ಎಲ್ಲ ಕಡೆ ಸುವಾರ್ತೆ ಸಾರ್ಕೊಂಡು ಕಾಣಿಕೆಗಳನ್ನ ವಸೂಲಿ ಮಾಡ್ತಾರೆ ಅಂತ ಜನಗಳು ಅವಾಗ ಇದ್ರು. ಅದ್ರ ಆ ರೀತಿ ಪೇಪರ್ಸಿ ಟೈಮ್ ಅಲ್ಲಿ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ಊರೂರಿಗೆ ಹೋಗ್ಬಿಟ್ಟು ಏನ್ ಮಾಡಿದ್ರೆ ಯೇಸು ಕ್ರಿಸ್ತ ಸುವಾರ್ತೆ ಹೇಳೋ ರೀತಿಲಿ ಏನ್ರಿ ಪೇಪರ್ಸಿ ಒಂದು ಇದ್ರಲ್ಲಿ ಕಾನ್ಸೆಪ್ಟ್ ಅಲ್ಲಿ ಇದನ್ನ ಹೇಳ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ ಇವ್ರು ಕಡ್ಡಾಯವಾಗಿ ಜನಗಳ ಏನ್ ಮಾಡೋರು ಈ ದುಡ್ಡು ಏನ್ ಮಾಡೋರು ಇದನ್ನ ವಸೂಲಿ ಮಾಡೋ ಅದನ್ನ ಖಂಡಿಸ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ ಜಾನ್ ವಿಕ್ಲಿಫ್ ಈಗ ದೇವರ ಹೆಸರು ಏನ್ ಮಾಡಕ್ ಹೋಗ್ಬಿಡ್ದು ಇವೆಲ್ಲ ನಾವು ಮಾಡೋದಕ್ಕೆ ಹೋಗ್ಬಿಡೋದು ಕಡ್ಡಾಯವಾಗಿ ನಾವೇ ಮಾಡಕ್ ಹೋಗ್ಬಿಡೋದು ದುಡ್ಡನ್ನ ಈ ತರ ಈಸ್ಕೊಂಡ್ಬಿಡೋದು ಫೋರ್ಸ್ಫುಲ್ ಆಗಿ ಅಂತ ಏನ್ ಮಾಡ್ತಾರೆ ಅದನ್ನ ಖಂಡಿಸ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಅದು ಪೋಪ್ ವಿರುದ್ಧವಾಗಿ ಅವಾಗ ಏನ್ ಮಾಡ್ತಾರೆ ಒಂದೊಂದೇ ಪಾಯಿಂಟ್ ಏನ್ ಮಾಡ್ತಾ ಅವ್ರು ಅವ್ರು ಹೇಳ್ತಾ ಬರ್ತಾರೆ. ಸೊ ಪೋಪ್ ವಿರುದ್ಧವಾಗಿ ಯಾವಾಗ ಒಂದೇ ಪಾಯಿಂಟ್ ಹೇಳೋದಿಕ್ ಬರ್ತಾರೋ ಕರೆಕ್ಟ್ ಆಗಿ ಆ ಟೈಮ್ ಏನಾಗ್ತಾರೆ ಅಂತಂದ್ರೆ ಇಂಗ್ಲೆಂಡ್ ಮತ್ತೆ ಫ್ರಾನ್ಸ್ ಏನಾಗ್ತಾರೆ ಒಂದು ಸ್ಲೈಟ್ ಆಗಿ ಡಿಸ್ಟರ್ಬೆನ್ಸ್ ಆಗ್ತಾರೆ. ಅದ್ರ ಏನಪ್ಪ ಡಿಸ್ಟರ್ಬೆನ್ಸ್ ಆಗ್ತಾರೆ ಅಂತಂದ್ರೆ ಆಕ್ಚುಲಿ ಪೋಪ್ ಬಂದ್ಬಿಟ್ಟು ಏನ್ ಮಾಡ್ತಾರೆ ಫ್ರಾನ್ಸ್ ಅಲ್ಲಿ ಇರ್ತಾರೆ. ಆ ಫ್ರಾನ್ಸ್ ಅಲ್ಲಿ ಇರೋಂತ ಪೋಪ್ ಇಂಗ್ಲೆಂಡ್ ಅಲ್ಲಿ ಒಬ್ಬ ಕಿಂಗ್ ಇರ್ತಾರೆ ಎಡ್ವರ್ಡ್ 3 ಅಂತಂದ್ಬಿಟ್ಟು ಕಿಂಗು. ಅವಾಗ ಏನ್ ಮಾಡ್ತಾರೆ ಆ ಟೈಮಲ್ಲಿ ಒಂದು 30 ವರ್ಷದ ಹಳೆಯ ಒಂದು ಪಾಲಿಸಿ ಇರ್ತದೆ ಅಂದ್ರೆ ಟ್ಯಾಕ್ಸ್ ಕಟ್ಟೋದು ರಾಜರುಗಳು ಟ್ಯಾಕ್ಸ್ ಕಟ್ಟಂತ ಒಂದು ಪಾಲಿಸಿ ಅದರ ಆ ಪಾಲಿಸಿ ಏನ್ ಮಾಡ್ತಾರೆ ಜಾರಿಗೆ ತರ್ತಾರೆ. ಅಂದ್ರೆ ಇಷ್ಟಿದ್ದ ದಿನ ಆ ಟ್ಯಾಕ್ಸ್ ಕಟ್ತಾರ ಅಂತದ್ ಏನ್ ಮಾಡ್ತಾರೆ ಕಂಪ್ಲೀಟ್ ಆಗಿ ವಜಾ ಮಾಡ್ತಾ ಇದ್ರು ಅದರ. ಸೊ ಅವಾಗ ಈ ಒಂದು ಎಡ್ವರ್ಡ್ 3 ಅಂತ ಬಂದ್ಮೇಲೆ ಕರೆಕ್ಟ್ ಆಗಿ ಪೋಪ್ ಏನ್ ಮಾಡ್ತಾ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಿ ಅಂತ ಏನ್ ಮಾಡ್ತಾರೆ ಒಂದು ಸಮನ್ಸ್ ನ ಕಳಿಸ್ತಾನೆ ಅದರ. ಸೊ ಅಂದ್ರೆ ಏನ್ ಮಾಡ್ತಾ ಅಂದ್ರೆ ಹಳೇದು 30 ವರ್ಷ ಟ್ಯಾಕ್ಸ್ ಎಲ್ಲ ಕಟ್ಟಿ ಅಂತ ಏನ್ ಮಾಡ್ತಾರೆ ಅವಾಗ ಹೇಳ್ತಾರೆ. ಅವಾಗ ಈ ರಾಜ ಏನ್ ಮಾಡ್ತಾನೆ ರಾಜ ಈ ಮಾತು ಏನ್ ಮಾಡಕ್ ಹೋಗಲ್ಲ ಅವನು ಇಷ್ಟ ಆಗೋದಿಲ್ಲ ಅದರ ನಾವೇಕಪ್ಪ ಟ್ಯಾಕ್ಸ್ ಕಟ್ಬೇಕು ಅದು ಹಳೇದೆಲ್ಲ ಏನಿ ಕಟ್ಬೇಕು ಬಡ್ಡಿ ಸಮೇತ ಅಂತ ಹೇಳ್ಬೇಕಾದ್ರೆ ಅವಾಗ ಈ ಪೋಪ್ ಇರುವಾಗ ಏನ್ ಮಾಡ್ತಾರೆ ಫಸ್ಟ್ ಎಡ್ವರ್ಡ್ ಕಿಂಗ್ ಏನ್ ಮಾಡ್ತಾರೆ ರಿವೋಲ್ಟ್ ಮಾಡ್ತಾರೆ ಅವನ ಅಗೇನ್ಸ್ಟ್ ಆಗಿ ನಿಂತ್ಕೊಂಡು ನೋಡ್ಬಿಟ್ಟು ಕರೆಕ್ಟ್ ಆಗಿ ಜಾನ್ ವಿಕ್ಲಿಫ್ ಏನ್ ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಸಪೋರ್ಟ್ ಕೊಡ್ತಾರೆ. ಅವಾಗ ಏನಾಯ್ತು ಅಂದ್ರೆ ಕರೆಕ್ಟ್ ಆಗಿ ಈ ಟೈಮ್ನ ಏನ್ರಿ ಅವರು ಆ ದೇಶಗಳ ನಡುವೆ ಇರುವಂತ ಫ್ರಿಕ್ಷನ್ಗಳನ್ನ ಯೂಸ್ ಮಾಡ್ಕೊಂಡು ಜಾನ್ ವಿಕ್ಲಿಫ್ ಮಾಡೋಂತ ಕೆಲಸಗಳಿಗೆ ಇಡೀ ಜನಗಳು ಏನ್ ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಸಪೋರ್ಟ್ ಕೊಡ್ತಾರೆ. ಅದೇ ತರ ಈ ರಾಜ ಕೂಡ ಏನ್ ಮಾಡ್ತಾನೆ ಅವ್ರಿಗೆ ಸಪೋರ್ಟ್ ಕೊಡ್ತಾನೆ. ಅವಾಗ ಜಾನ್ ವಿಕ್ಲಿಫ್ ಮುಖ್ಯವಾಗಿ ಮಾಡಿದಂತ ಒಂದು ಕೆಲಸ ಏನಂತಂದ್ರೆ ಪೋಪ್ ಬಗ್ಗೆ ಒಂದೊಂದೇ ಪಾಯಿಂಟ್ ಹೇಳ್ತಾ ಹೇಳ್ತಾ ಏನ್ ಮಾಡ್ತಾರೆ ಅಂದ್ರೆ ಮುಖ್ಯವಾಗಿ ಈ ಮಾಸ್ ಕಂಡಕ್ಟ್ ಮಾಡ್ಬೇಕಾದ್ರೆ ಏನಂತಾರೆ ಒಂದು ಸ್ಪೆಷಲ್ ಆಗಿರುವಂತ ಏನಂತ ಲ್ಯಾಟಿನ್ ವರ್ಡ್ಸ್ ಹೇಳ್ತಾರೆ. ಲ್ಯಾಟಿನ್ ವರ್ಡ್ಸ್ ಹೇಳ್ಬೇಕಾದ್ರೆ ಆ ರೊಟ್ಟಿ ಉಂಟು ನಿಜವಾಗಿ ಏನಾಗ್ಬಿಡ್ತದೆ ಯೇಸುಕೃಷ್ಣನ ದೇಹವಾಗಿ ಮಾರ್ಪಾಡಾಗ್ಬಿಡ್ತಾರೆ. ಆ ದ್ರಾಕ್ಷಿ ರಸ ಅಂತೂ ಯೇಸುಕೃಷ್ಣನ ರಕ್ತವಾಗಿ ಲಿಟ್ರಲ್ಲಿ ಏನಾಗ್ಬಿಡ್ತದೆ ಮಾರ್ಪಾಡಾಗ್ಬಿಡ್ತಾರೆ ಅಂದ್ಬಿಟ್ಟು ಆ ಕಾನ್ಸೆಪ್ಟ್ ಏನ್ ಮಾಡ್ತಾರೆ ಆ ಕಾನ್ಸೆಪ್ಟ್ ತಪ್ಪು ಅಂದ್ರೆ ಟ್ರಾನ್ಸಬ್ಸ್ಟಾನ್ಸಿಯೇಷನ್ ಅಂತ ಹೇಳ್ತಾರೆ. ಆ ಒಂದು ಇದು ಇಲ್ಲ ಅಂತಂದ್ಬಿಟ್ಟು ಏನ್ ಮಾಡ್ತಾರೆ ಕ್ಲೀನ್ ಆಗಿ ಅದನ್ನ ಕಂಡಿಸ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಜಾನ್ ವಿಕ್ಲಿಫ್ ಹಲವಾರು ರೈಟಿಂಗ್ಸ್ ಏನ್ ಮಾಡ್ತಾರೆ ಅಲ್ಲಿ ಬರೀ ಹಲವಾರು ಟ್ರ್ಯಾಕ್ಸ್ ಬುಕ್ಲೆಟ್ಸ್ ಎಲ್ಲ ಏನ್ ಮಾಡ್ತಾರೆ ಎಲ್ಲ ಕ್ಲೀನ್ ಆಗಿ ಪಬ್ಲಿಷ್ ಮಾಡ್ತಾರೆ. ಅವ್ರು ಟ್ರ್ಯಾಕ್ಸ್ ರೈಟಿಂಗ್ಸ್ ಎಲ್ಲ ಇತ್ತು ಅಂದ್ರೆ ಕಂಪ್ಲೀಟ್ಲಿ ಬೇಸ್ಡ್ ಆನ್ ಸ್ಕ್ರಿಪ್ಚರ್ಸ್. ಅದಕ್ಕೆ ಹೇಳ್ಬೇಕಾದ್ರೆ ಅವ್ರಿಗೆ ಯಾವ ತರ ಇತ್ತು ಅಂತ ಹೆಸರು ಅಂದ್ರೆ ಅವ್ರಿಗೆ ಇವಾಂಜಲಿಕಲ್ ಡಾಕ್ಟರ್ ಅಂತ ಏನ್ ಮಾಡ್ತಾರಂತೆ ಅಲ್ಲಿ ಕರೆಕ್ಟ್ ಅಷ್ಟೊಂದು ನಾಲೆಜ್ ಏನಿರ್ತದೆ ಜಾನ್ ವಿಕ್ಲಿಫ್ ಅಂದ್ರೆ ಇವೆಲ್ಲ ರೈಟಿಂಗ್ಸ್ ಎಲ್ಲ ನೋಡ್ಬಿಟ್ಟು ಏನಾಗ್ಬಿಡ್ತಾರೆ ಅಂದ್ರೆ ಕ್ಲೀನ್ ಆಗಿ ಅಲ್ಲಿ
ಸೊಸೈಟಿಯಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಆಗೋದಿಕ್ಕೆ ತಲೆ ಅಲ್ಲಿ ಶುರಕ್ತ ಅವಾಗ ಅಪ್ಪ ಏನ್ ಮಾಡ್ತಾರೆ ಅರೆಸ್ಟ್ ವಾರಂಟ್ ಕಳಿಸ್ತಾರೆ ಅಂದ್ರೆ ಸಮನ್ಸ್ ಇಶ್ಯೂ ಮಾಡ್ತಾರೆ ಯಾರಿಗೆ ಅಂತಂದ್ರೆ ಜಾನ್ ವಿಕ್ಲಿಫ್ಗೆ ಬಂದ್ಬಿಟ್ಟೆ ಮಾಡಿ ಫಸ್ಟ್ ನೀವು ಪ್ರಶ್ನೆಗಳೆಲ್ಲ ಕೇಳ್ಬೇಕು ನೀವೆಲ್ಲ ಡಿಬೇಟ್ ಮಾಡ್ಬೇಕು ಬನ್ನಿ ಅಂತ ಮಾಡಿ ಕರಿಬೇಕಾದ್ರೆ ಜಾನ್ ವಿಕ್ಲಿಫ್ ಏನ್ ಮಾಡೋದಿಲ್ಲ 1370 ಈ ಒಂದು ಸಮನ್ಸ್ ಕಳೆ ಮಾಡ್ತಾರೆ ರೆಸ್ಪೆಕ್ಟ್ ಕೊಡೋದಿಲ್ಲ ಸಮನ್ಸ್ ಏನ್ ಮಾಡ್ತಾರೆ ಅದನ್ನ ಕೇರ್ಲೆಸ್ ಎಣಿಸ್ಬಿಟ್ಟು ಅದು ಬದಲಾಗಿ ಪೋಪ್ ಮಾಡಿದಂತ ಎಲ್ಲಾ ವಿಚಾರಗಳು ಇನ್ನೂ ಅಧಿಕವಾಗಿ ಟ್ರಾಕ್ಷನ್ ಮಾಡ್ತಾರೆ ಅವಾಗ ಇಶ್ಯೂ ಮಾಡ್ತಾರೆ ಅಂದ್ರೆ ಅವಾಗ ಈ ಒಂದು ಜಾನ್ ವಿಕ್ಲಿಫ್ ಮಾಡಂತ ಕೆಲಸಕ್ಕೆ ಫುಲ್ ಸಪೋರ್ಟ್ ಯಾರು ಕೊಡ್ತಾರೆ ಅಂದ್ರೆ ಈ ಕಿಂಗ್ ಎಡ್ವರ್ಡ್ ಅಲ್ಲ ಆಲ್ರೆಡಿ ಏನಕ್ಕೆ ಇಬ್ರಿಗೂ ಈ ಪೋಪ್ಗೂ ಮತ್ತೆ ಕಿಂಗ್ ಎಡ್ವರ್ಡ್ಗೂ ಫ್ರಿಕ್ಷನ್ ಶುರು ಆಗಿದ್ರಿಂದ ಕರೆಕ್ಟ್ ಆಗಿ ಇದಕ್ಕೆ ಪೋಪ್ ಅಗೇನ್ಸ್ಟ್ ಆಗಿ ನಿಂತ್ಕೊಂಡಕ್ಕೆ ಧೈರ್ಯ ಮಾತಾಡೋಕೆ ಒಬ್ಬ ಮನುಷ್ಯ ಇದ್ರು ಯಾರಂದ್ರೆ ಜಾನ್ ವಿಕ್ಲಿಫ್ ಅಲ್ಲ ಸಾವಿರ ನೋಡ್ಬೇಕ್ರೆ ಆಲ್ರೆಡಿ ಒಂದು ಪೋಪ್ ಕರೆದಿರೋದ್ರಿಂದ ಜಾನ್ ವಿಕ್ಲಿಫ್ ಏನ್ ಬೇಕಾಗಿತ್ತು ಅವ್ರು ಒಳ್ಳೆ ಸಪೋರ್ಟ್ ಬೇಕಾಗಿತ್ತು ಕಿಂಗ್ ಎಡ್ವರ್ಡ್ ಏನ್ ಮಾಡ್ತಾರೆ ಅವ್ರಿಗೆ ಇವ್ರು ಸಪೋರ್ಟ್ ಕೊಡ್ತಾರೆ ಅಜ್ಜ ಜೊತೆಗೆ ಮಾತ್ರ ಅಲ್ಲ ಇಡೀ ಪಬ್ಲಿಕ್ ಏನ್ ಮಾಡ್ತಾರೆ ಜೊತೆಗೆ ಅವಾಗ ಬರ್ತಾರೆ ಅವಾಗ ಇಡೀ ಪಬ್ಲಿಕ್ ಬರೋದು ನೋಡ್ಬಿಟ್ಟು ಪೋಪ್ ಏನ್ ಮಾಡೋಕ್ಕಾಗಲ್ಲ ಜಾನ್ ವಿಕ್ಲಿಫ್ ಇರೋದಾಗೆ ಏನು ಮಾತಾಡೋಕ್ಕಾಗಲ್ಲ ಅಥವಾ ಅವ್ನ ಬಗ್ಗೆ ಎಂತ ಖಂಡಿಸ್ಬಿಟ್ಟು ಎಲ್ಲರ ಮುಂದೆ ಅವಮಾನ ಮಾಡಿ ಅಥವಾ ಅವ್ನಿಗೆ ಇನ್ಸಲ್ಟ್ ಮಾಡಿ ಪರ್ಸಿಕ್ಯೂಷನ್ಸ್ ಕೊಡೋಕೆ ಏನಾಗಲ್ಲ ಆ ಧೈರ್ಯ ಕೂಡ ಬರೋದಿಲ್ಲ ಅವಾಗ ಹಂಗಿರ್ಬೇಕೇನಾಗ್ತದ್ರೆ ಈ ಪೋಪ್ ಗ್ರಿಗೋರಿ 11 ಅಂತ ಇರ್ತಾರೆ ಅವರೇ ಎಲ್ಲ ಕೆಲಸ ಮಾಡಿ ಅವ್ರೇನಾಗ್ತಾರೆ ಅವ್ರು ತೀರ್ಕೊಂಡ್ಬಿಡ್ತಾರೆ ಅವ್ರು ತೀರ್ಕೊಂಡ ಮೇಲೆ ಏನಾಗ್ತಾರೆ ಅಂತಂದ್ರೆ ಈ ಒಂದು ಪೇಪರ್ಸ್ ಇಲ್ಲ ಗರೀಬಿಲಿ ಶುರು ಆಗ್ಬಿಡ್ತಾರೆ ಏನ್ರಿ ಇವೆಲ್ಲ ಹೇಳ್ತಾರೆ ಜಸ್ಟ್ 150 ಇಯರ್ಸ್ ಪೀರಿಯಡ್ ಅಲ್ಲಿ ಅಷ್ಟೇ ಅಂದ್ರೆ ಪೇಪರ್ಸ್ ಇಲ್ಲಿ ಏನಪ್ಪ ಗರೀಬಿಲಿ ಶುರು ಆಗ್ಬಿಡ್ತಾರೆ ಅಂದ್ರೆ ಏನ್ರಿ ಅಟ್ ಎ ಟೈಮ್ 200 ಪೋಪ್ ಒಂದ್ಸತಿ ರೂಲ್ ಮಾಡಂತ ಒಂದು ಚಾನ್ಸ್ ಅಂದ್ರೆ ಸೊ ಅದಕ್ಕೆ ಹೇಳ್ಬೇಕಾದ್ರೆ ಒಂದೇ ಸತಿಗೆ ಏನು ಎವಿಗ್ನಾನ್ ಅಂತ ಒಂದು ಸ್ಥಳದಲ್ಲೂ ರೋಮ್ ಅಲ್ಲಿ ಒಬ್ಬ ಪೋಪ್ ಏನ್ ಮಾಡ್ತಾರೆ ಅವ್ರು ರೂಲ್ ಮಾಡ್ತಾರೆ ಅಂದ್ರೆ ಆ ಪೋಪ್ ಗಳೆಲ್ಲ ಏನಿಲ್ಲ ಅನ್ಸ್ಟ್ಯಾಂಡಿಂಗ್ ಇರಲಿಲ್ಲ ಅವರು ಒಬ್ರು ಹೇಳಂತ ಮಾತಿಗೆ ಇನ್ನೊಬ್ರು ಹೇಳೋದು ಇನ್ನೊಬ್ರು ಹೇಳಂತೆ ಇವ್ರು ಹೇಳೋದು ಕಿತ್ಲಾಟ ಮಾಡೋದು ಜಗಳ ಮಾಡೋದು ಇದೆಲ್ಲ ಏನಾಗ್ಬಿಡುತ್ತೆ ಜನಗಳಿಗೆ ಕ್ಲೀನಾಗಿ ಕ್ಲೀನ್ ಆಗಿ ಏನ್ ಗೊತ್ತಾಗ್ಬಿಡ್ತಾರೆ ಅಂದ್ರೆ ಓ ಪೇಪರ್ಸ್ ಅಲ್ಲಿ ನಿಜವಾಗ್ ಏನಿಲ್ಲ ಒಂದು ಒಗ್ಗಟ್ಟಿಲ್ಲ ಆಮೇಲೆ ನಿಜವಾದ ಪ್ರೀತಿನೂ ಇಲ್ಲ ಅವ್ರು ಹೇಳಂತ ಒಂದು ಮಾತುಗಳಿಗೆ ವ್ಯಾಲ್ಯೂನೂ ಇಲ್ಲ ಅಂತ ಏನಾಗ್ತಾರೆ ಕ್ಲೀನಾಗೆ ಕ್ಲೀನ್ ಆಗಿ ಗೊತ್ತಾಗ್ಬಿಡ್ತಾರೆ ಅವಾಗ ಪೇಪರ್ಸ್ ಟೋಟಲ್ ಫೇಕ್ ಅಂತ ಏನಾಗ್ತದೆ ಜನಗಳಿಗೆ ಗೊತ್ತಾಗ್ಬಿಡ ಅವಾಗ ಜನಗಳು ಏನ್ರಿ ಪೋಪ್ ಏನಂತ ಮಾತು ಕೇಳೋದಕ್ಕಿಂತ ಪೋಪ್ ವಿರುದ್ಧವಾಗಿ ಅಂತ ಜನಗಳಿಲ್ಲ ಅಧಿಕವಾಗಿ ಸೇರ್ಬಿಡ್ತಾರೆ ಅವಾಗ ಈ ಒಂದು ಆಪರ್ಚುನಿಟಿನ ವಂಡರ್ಫುಲ್ ಆಗಿ ಯಾರು ಯೂಸ್ ಮಾಡ್ತಾರೆ ಅಂದ್ರೆ ಜಾನ್ ವಿಕ್ಲಿಫ್ ಅಂದ್ರೆ ಆಲ್ರೆಡಿ ಜನಗಳ ಮೈಂಡ್ ಏನಾಗ್ಬಿಡ್ತು ಪೋಪ್ ವಿರುದ್ಧವಾಗಿ ಸೆಟ್ ಅಪ್ ಆಗಿದೆ ಕಿಂಗ್ಸ್ ಗಳು ಇವ್ರಿಗೆ ಸಪೋರ್ಟ್ ಆಗಿದ್ದಾರೆ ಇದೇನ್ ಮಾಡ್ತಾರೆ ಆಪರ್ಚುನಿಟಿ ಇಫೆಕ್ಟ್ಸ್ ಒಂದು ಕರೆಕ್ಟ್ ಆಗಿ ಯಾರೆಲ್ಲ ದುಡ್ಡು ಬಸ್ ಸುವಾರ್ತೆ ಸಾರ್ತಾ ಇದ್ರೋ ಅವನ್ನೆಲ್ಲ ಏನ್ ಮಾಡ್ತಾರೆ ಕ್ಲೀನ್ ಆಗಿ ಅವನ್ನೆಲ್ಲ ಕ್ಲೀನ್ ಆಗಿ ಓಪನ್ ಆಗಿ ಏನ್ ಖಂಡಿಸ್ತಾರೆ ಅದರ ಏನ್ತಾರೆ ನೀವು ಇದೆಲ್ಲ ಮಾಡ್ಬಾರ್ದು ಅಂತ ಬಿಟ್ಟು ಅದು ಬದಲಾಗಿ ಇವ್ರು ಯಾವ ಟೀಮ್ ಏನ್ ಮಾಡ್ತಾರೆ ರೆಡಿ ಮಾಡ್ತಾರೆ ಏನ್ ಟೀಮ್ ರೆಡಿ ಮಾಡ್ತಾರೆ ಇದೇ ತರ ಬಡತನದಲ್ಲಿ ಇರೋದನ್ನೆಲ್ಲ ಏನ್ ಮಾಡ್ತಾರೆ ಸೇರಿಸ್ಬಿಟ್ಟು ಅವ್ರಿಗೆ ವಂಡರ್ಫುಲ್ ಆಗಿ ಟ್ರೈನಿಂಗ್ ಹೇಳ್ಕೊಡ್ತಾರೆ ಪ್ರೊಫೆಸರ್ ಅಲ್ಲ ಪ್ರೊಫೆಸರ್ ಅಂತ ಹೇಳ್ಬೇಕು ಎಲ್ಲ ಕ್ಲೀನ್ ಆಗಿ ಹೇಳ್ಕೊಂಡ್ಬಿಟ್ಟು ಹೆಂಗೆ ಸುವಾರ್ತೆ ಸಾರ್ಬೇಕು ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಯಾವ ತರ ಸತ್ಯ ಹೇಳ್ಬೇಕು ಅಂದ್ಬಿಟ್ಟು ಬೈಬಲ್ ಅಂತ ಎಲ್ಲಾ ಸತ್ಯಾಂಶಗಳನ್ನ ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡ್ ಆಗಿದ್ ಲ್ಯಾಂಗ್ವೇಜ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಏನ್ ಮಾಡ್ತಾರೆ ಕೂತ್ಕೊಂಡಿವ್ರು ಟ್ರಾನ್ಸ್ಲೇಷನ್ ಮಾಡ್ತಾರೆ ಟ್ರಾನ್ಸ್ಲೇಷನ್ ಮಾಡ್ಬಿಟ್ಟು ಈ ಬಡಪಾಯಿ ಜನಗಳಿದಲ್ಲ ಅವ್ರಿಗೇನಂತ ಹೆಸರು ಕರೀತಾರೆ ಅಂದ್ರೆ ಲೋಲಾರ್ಡ್ಸ್ ಅಂತ ಹೆಸರು ಆ ಲೋಲಾರ್ಡ್ಸ್ ಉಪಯೋಗಿಸ್ಕೊಂಡು ಏನ್ ಮಾಡ್ತಾ ಅಂದ್ರೆ ಹಳ್ಳಿ ಹಳ್ಳಿ ಊರು ಊರಿಗೆ ಹೋಗ್ಬಿಟ್ಟು ಏನ್ ಸ್ವಾರ್ಥನ ಸರ್ ಅದಕ್ಕೆ ಆಮೇಲೆ ಇಂಗ್ಲಿಷ್ ಅಲ್ಲಿ ಏನ್ ಮಾಡ್ತಾರೆ ಫಸ್ಟ್ ಟೈಮ್ ನ್ಯೂ ಟೆಸ್ಟಿಮೆಂಟ್ ಏನ್ ಮಾಡ್ತಾರೆ ಟ್ರಾನ್ಸ್ಲೇಷನ್ ಮಾಡ್ತಾರೆ ಅವ್ರ ಸಾಯೋದಕ್ಕಿಂತ ಮುಂಚೆನೆ ಕಂಪ್ಲೀಟ್ ಓಲ್ಡ್ ಟೆಸ್ಟಿಮೆಂಟ್ ಏನ್ ಮಾಡ್ತಾರೆ ಇವರು ಫುಲ್ ಬೈಬಲ್ ನ ಇಂಗ್ಲಿಷ್ ಅಲ್ಲಿ ಮಾಡ್ತಾರೆ ಅಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತಾರೆ ಈ ರೀತಿ ಏನ್ ಮಾಡ್ತಾರೆ ಇವರು ಬಡಪಾಯಿ ಜನಗಳನ್ನ ಉಪಯೋಗಿಸ್ಕೊಂಡು ಸುವಾರ್ಥ ಏನ್ ಮಾಡ್ತಾರೆ ಅಲ್ಲಿ ಸಾರ್ವಜನಿಕ ಅದೇ ನೋಡ್ಬೇಕು ಎಷ್ಟು ಫೇಮಸ್ ಆಗೋದು ಅಂತಂದ್ರೆ ಆಲ್ಮೋಸ್ಟ್ ಏನ್ರಿ ವಿಲೇಜ್ ಅಲ್ಲಿ ಅಥವಾ ಹಳ್ಳಿಗಳಲ್ಲಿ ಯಾವುದೇ ಜಗದಲ್ಲಿ ತೊಡಗಿದ್ರೆ ಇಬ್ಬರಲ್ಲಿ ಒಬ್ಬರು ಜನ ಏನಾಗಿರ್ತಾರೆ ಫಾಲೋವರ್ ಆಫ್ ಜಾನ್ ವಿಕ್ಲಿಫ್ ಆ ತರ ಏನಾಗ್ಬಿಡ್ತಾರೆ ವಿಕ್ಲಿಫ್ ರೈಟಿಂಗ್ಸ್ ಮತ್ತೆ ಏನು ಪ್ರೀಚಿಂಗ್ಸ್ ಫಾಲೋವರ್ಸ್ ಸಿಕ್ಕಾಪಟ್ಟೆ ಮಾಡೋದು ಅಲ್ಲಿ ಕೆಲಸ ಮಾಡೋಕೆ ಅಲ್ಲಿ ಶುರು ಮಾಡೋದು ಅದಕ್ಕೆ ಹೇಳ್ಬೇಕು ಹೇಳ್ತಾರಲ್ಲ ಅಲ್ಲಿ ಹೇಳ್ಬೇಕಾದ್ರೆ ಹೇಳ್ತಾರೆ ಸಭೆಗೆ ಹೇಳ್ಬೇಕಾದ್ರೆ ನೋಡಿರ್ತೀನಿ ಪ್ರಕಟಣೆ 3 ಅಂತ ಹೇಳ್ತಾರೆ ನೋಡಿ ಏನ್ ಹೇಳ್ತಾರೆ ಏನು ಓದ್ರ ನೋಡ್ರ ಏಳು ಆತ್ಮಗಳು ಆಮೇಲೆ ಏಳು ನಕ್ಷತ್ರಗಳು ಉಳ್ಳಾತವನು ಅಂದ್ರೆ ಏನ್ ಮೀನಿಂಗ್ ಅಂದ್ರೆ ಈ ಕಂಪ್ಲೀಟ್ ಏಳು ನಕ್ಷತ್ರಗಳು ಅಂತಂದ್ರೆ ಸಭೆಗಳಂತ ಏಳು ದೂತ್ರಗಳು ಅದರ ಇವರು ಎಲ್ಲಾರನ್ನು ದೇವರು ಯಾರು ಕಂಟ್ರೋಲ್ ಇಟ್ಬಿಟ್ಟಿದ್ದಾರೆ ಅವ್ರ ಕಂಟ್ರೋಲ್ ಅಂದ್ರೆ ಫುಲ್ ಇವರೆಲ್ಲ ಏನಿದ್ದಾರೆ ಇವರು ಸೂಪರ್ ವಿಷನ್ ಅಂತ ಹೇಳಿದ್ದಾರೆ ಅಂತಂದ್ರೆ ಎಲ್ಲಾ ಜನಗಳು ಆಲ್ಮೋಸ್ಟ್ ಎಲ್ಲಾ ಕ್ರೈಸ್ತವರು ನಶಿಸೋಗ್ಬಿಟ್ಟಿದ್ರು ಸರಿ ದೇವರ ಸಭೆನ ಏನ್ ಮಾಡಲಿಲ್ಲ ಕೈ ಬಿಡ್ಲಿಲ್ಲ ಅದರ ಒಬ್ಬ ಎಂತಾರೆ ಒಬ್ಬ ಒಂದ್ ಸ್ಟಾರ್ ನೇಮ್ ಮಾಡಿದಲ್ಲಿ ಬಿಟ್ಟಿದ್ರೆ ಯಾರೋ ಮಾರ್ನಿಂಗ್ ಸ್ಟಾರ್ ಆಫ್ ರಿಫಾರ್ಮೇಷನ್ ಏನಕ್ಕೆ ಅವ್ರಿಗೆ ಮಾರ್ನಿಂಗ್ ಸ್ಟಾರ್ ಅಂತ ಕರೀತಾರೆ ಅಂತಂದ್ರೆ ಕರೆಕ್ಟ್ ಆಗಿ ಆ ಟೈಮ್ ನೋಡಿರ್ತೀನಿ ದೇವ ಕೃಪೆ ಏನಂದ್ರೆ ಪ್ರಿಂಟಿಂಗ್ ಪ್ರೆಸ್ ಕಂಡಿಡಿದ್ರು ಯಾವ ಟೈಮ್ ಅಲ್ಲೇ ಆ ಟೈಮ್ ಅಲ್ಲೇ ಅದಕ್ಕಿಂತ ಮುಂಚೆ ಪ್ರಿಂಟಿಂಗ್ ಇತ್ತು ಆದ್ರೆ ಏನಂದ್ರೆ ಮೂವಬಲ್ ಟೈಪ್ ಇರಲ್ಲ ಅಂದ್ರೆ ಮೂವಬಲ್ ಟೈಪ್ ಅಲ್ಲ ರಾಪಿಡ್ ಆಗಿ ಹೊಡೆಯಿರ್ತಿಲ್ಲ ಯಾರು ಒಂದ್ ಶೀಟ್ ಹೊಡೆಯಿರ್ತಾರೆ ಇಷ್ಟು ಅವಾಗ ಏನಂದ್ರೆ ಮೂವಬಲ್ ಟೈಪ್ ಪ್ರಿಂಟಿಂಗ್ ಮೆಸೇಜ್ ಮಾಡೋದು ಕಂಡಿಡಿದ ಮೇಲೆ ಇವ್ರು ಏನ್ ಮಾಡ್ತಾರೆ ಆ ಪ್ರಿಂಟಿಂಗ್ ಪ್ರೆಸ್ ಉಪಯೋಗಿಸ್ಕೊಂಡು ಹಲವಾರು ರೈಟಿಂಗ್ಸ್ ಗಳನ್ನೇ ಈ ಟ್ರಾಕ್ಸ್ ಗಳ ಮುಖಾಂತರ ಬುಕ್ಲೆಟ್ಸ್ ಮುಖಾಂತರ ಪಬ್ಲಿಷ್ ಮಾಡಕ್ಕೆ ಏನ್ ಮಾಡ್ತಾರೆ ಶುರು ಮಾಡ್ತಾರೆ ಅದ್ರ ತಕ್ಕಂತೆ ಅವ್ರಿಗೆ ವಂಡರ್ಫುಲ್ ಸಪೋರ್ಟ್ ಏನ್ ಸಿಕ್ತು ಅಂದ್ರೆ ಇಸ್ಲಾಂ ಒಂದು ಮೆಜಾರಿಟಿ ಸ್ಪ್ರೆಡ್ ಆಗ ಅಂತ ಟೈಮ್ ಏನಾಯ್ತಲ್ಲಿ ಅವಾಗ ಅಲ್ಲಿ ಏನಂತ ಸ್ಟಾಪ್ ಆಗೋಯ್ತು
ಆಮೇಲೆ ಏನ್ರಿ ಅದೇ ಟೈಮ್ಗೆ ಈ ಸೆಂಟ್ ಪೀಟರ್ಸ್ ಕೇವ್ರಲ್ಲಿ ಈ ಪೋಪ್ ಏನ್ ಮಾಡಿದ್ರೆ ಈ ಏನ್ರಿ ಈ ವ್ಯಾಟಿಕನ್ ಸಿಟಿ ಏನ್ ಮಾಡ್ತಿದ್ರು ಕಟ್ಟಾರು ಇವೆಲ್ಲ ಏನಾಯ್ತು ಅಂದ್ರೆ ಇವೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಗಳು ಏನಾಯ್ತು ಯಾರು ತುಂಬಾ ಸಪೋರ್ಟ್ ಆಗಿತ್ತು ಅಂದ್ರೆ ಜಾನ್ ವಿಕ್ಲಿಫ್ ಏನಾಯ್ತು ಪೋಪ್ ವಿರುದ್ಧವಾಗಿ ತುಂಬಾ ಏನಾಯ್ತು ಅಲ್ಲಿ ಅಲ್ಲಿ ಸಪೋರ್ಟ್ ಬಂತು ಅದ್ಕೊಡ್ಬೇಕಾದ್ರೆ ಮಾರ್ನಿಂಗ್ ಸ್ಟಾರ್ ಅಂತ ಮಾಡ್ತಾ ಕರೀತಾರೆ ಯಾಕೆಂದ್ರೆ ಈ ಮುಂಜಾನೆ ಉದಯ ಆಗ್ಬೇಕಾದ್ರೆ ಹಗಲಲ್ಲಿ ಬೆಳಬೆಳಿಗ್ಗೆ ಕಾಣಿಸ್ಕೊಳ್ಳೋದು ಆಕಾಶದಲ್ಲಿ ಯಾವ ನಕ್ಷತ್ರ ಅದೊಂದು ಸ್ಟಾರ್ ಅದರ ಯಾವ ನಕ್ಷತ್ರ ಅಂತ ಅದಕ್ಕೆ ಮಾರ್ನಿಂಗ್ ಸ್ಟಾರ್ ಅಂತ ಹೇಳ್ತಾರೆ ಆಕ್ಚುಲಿ ಪ್ಲಾನೆಟ್ ಜುಪಿಟರ್ ಅದರ ಬೆಳಿಗ್ಗೆ ಒಂದು 3:00 to 4:00 ಬ್ರೈಟ್ ಆಗಿ ಕಾಣಿಸ್ತಾರೆ ಅಂದ್ರ ಸೊ ಅದು ಒಂದು ಏನ್ ಗ್ರಹ ಅದು ಕಾಣಿಸ್ಬೇಕು ಹೆಂಗ್ ಕಾಣಿಸ್ತದೆ ಅಂದ್ರೆ ಒಂದು ನಕ್ಷತ್ರ ತರ ಅದ್ ನೋಡ್ಬೇಕಂದ್ರೆ ಯೇಸು ಕ್ರಿಸ್ತನ್ ಕೂಡ ಅಂತ ಉದಯ ನಕ್ಷತ್ರ ಅಂತ ಹೇಳ್ತಾರೆ ಅಂದ್ರೆ ದೇವರ ಮುಂಜಾನೆಯ ಸೃಷ್ಟಿಗಳು ಆ ರೀತಿ ಒಂದು ಡಾರ್ಕ್ ಏಜಸ್ ಇಂದ ಫಸ್ಟ್ ಬ್ರೈಟ್ ಆಗಿ ಶೈನ್ ಮಾಡಿ ಅದರ ಏನಂತಾರೆ ಸಖತ್ತಾಗಿ ದೇವರಿಗೋಸ್ಕರ ಕೆಲಸ ಮಾಡಿದವರು ಯಾರಂತಂದ್ರೆ ಜಾನ್ ವಿಕ್ಲಿಫ್ ಅದ್ ನೋಡ್ಬೇಕಂದ್ರೆ ಜಾನ್ ವಿಕ್ಲಿಫ್ ಯಾವ್ದಕ್ಕೆ ಏನ್ ಮಾಡಕ್ ಹೋಗಿಲ್ಲ ಎದ್ರಕ್ಕೂ ಹೋಗಿಲ್ಲ ಆಮೇಲೆ ಜಾನ್ ವಿಕ್ಲಿಫ್ ಇಷ್ಟು ಸಪೋರ್ಟ್ ಇರೋದ್ರಿಂದ ಪೋಪ್ ಕೂಡ ಇವ್ರ ಕೈ ಹಾಕೋದಿಕ್ಕೆ ಮಾಡಲಿ ಯಾರು ಯಾರು ಧೈರ್ಯ ಮಾಡಲಿ ಅದ್ ನೋಡ್ಬೇಕಾದ್ರೆ ಏನ್ ಹೇಳ್ತಾರೆ ದೀಸ್ ಥಿಂಗ್ಸ್ ಸೇ ಹೀ ದಟ್ ಆರ್ ದ ಸೆವೆನ್ ಸ್ಪಿರಿಟ್ಸ್ ಆಫ್ ಗಾಡ್ ಅಂಡ್ ಸೆವೆನ್ ಸ್ಟಾರ್ಸ್ ಅಂತ ಮುಂದಕ್ಕೆ ಏನ್ ಹೇಳ್ತಾರೆ ನಿನ್ನ ಕೃತ್ಯಗಳು ಬಲ್ಲೇನು ಅಂತ ಹೇಳ್ತಾರೆ ಅದ್ ಹೇಳ್ತಾರೆ ಏನಂತಾರೆ ಮುಂದಕ್ಕೆ ಇಷ್ಟ ಮೂರನೇ ಅಧಿಕಾರ ಒಂದೇ ವಚನ ಇದ್ರಲ್ಲಿ ಓದಿಂತೀರಿ ತಮಿಳ ನೋಡೋಣ ದೇವನುடைய ஏழு ஆவிகளையும் ஏழு நட்சத்திரங்களையும் உடையவர் சொல்லுகிறதாவது உன் கிரைகளை அறிந்திருக்கிறேன் நீ உயிருள்ளவன் என்று பெயர் கொண்டிருந்தும் இருக்கிறார் ಜೀವ ಉಳ್ಳವನಾಗಿದ್ರು ಇದೀಯಾ ಸತ್ತ ಅಂತಾರ ಅಂದ್ರೆ ನೇಮ್ ನಿಮ್ಗೊಂದು ಹೆಸರು ಇದೆ ಅಂತ ಹೇಳ್ತಾರೆ ಏನಪ್ಪ ಇದು ಹೆಸರು ಅಂತ ಹೇಳ್ಬಿಟ್ಟು ನಾವು ಏನಂತಾರೆ ಆಲ್ರೆಡಿ ಬೇಸಿಕ್ ಕ್ಲಾಸ್ ಓದಿದ್ರು ಹೆಸರು ಅಂತ ಏನರ್ಥ ಬೈಬಲಲ್ಲಿ ಐಡೆಂಟಿಫಿಕೇಶನ್ ಏನ್ ಐಡೆಂಟಿಫಿಕೇಶನ್ ಅಂದ್ರೆ ಏನ್ ಕಂಡುಹಿಡಿಯೋದು ಕ್ಯಾರೆಕ್ಟರ್ ಅದರ ಗುಣಗಳನ್ನ ಕಂಡುಹಿಡಿಯೋದು ಅದರ ಅವ್ರ ಹೆಸರು ಸರಿ ಇಲ್ಲ ಅಂತ ನೇಮ್ ನಿಂಗ್ ಅದರ ಡೊನಾಲ್ಡ್ ಟ್ರಂಪ್ ಸರಿ ಇಲ್ಲ ನೇಮ್ ನೀಗ ಸ್ಪೆಲಿಂಗ್ ಸರಿ ಇಲ್ಲ ಅಂತಲ್ಲ ಕ್ಯಾರೆಕ್ಟರ್ ಇಲ್ಲ ಸರಿ ಇಲ್ಲ ಅದೇ ತಗೊಳ್ಬೇಕು ನಿಮ್ಗೆ ಒಂದು ಹೆಸರಿದೆ ಅಂತ ನಿಮ್ಗೆ ಒಂದು ಕ್ಯಾರೆಕ್ಟರ್ ಐಡೆಂಟಿಫಿಕೇಶನ್ ಇದೆ ಏನಪ್ಪ ಅದು ಕ್ಯಾರೆಕ್ಟರ್ ಐಡೆಂಟಿಫಿಕೇಶನ್ ಅಂತಂದ್ರೆ ಹೆಂಗಿದ್ರಂತೆ ಜೀವಿಸಿದ್ರಾ ಆದ್ರೆ ಹೆಂಗಿದ್ರಾ ಸತ್ತವರಾಗಿದ್ರಾ ಅಂದ್ರೆ ನಿಮಗೆ ಜೀವಂತವಾಗವ್ರೆ ಅಷ್ಟೇ ಆದ್ರೆ ದೇವ ದೃಷ್ಟಿಯಲ್ಲೇ ಇಲ್ಲ ಒಂದು ಒಳ್ಳೆ ಕ್ರಿಯೆಗಳಿಲ್ದಿರೋದ್ರಿಂದ ದೇವ ದೃಷ್ಟಿ ಹೆಂಗಿದ್ರೆ ಜೀವಂತವಾಗಿದ್ರು ಸತ್ತವ್ರ ಲೆಕ್ಕಾನೆ ಅಂದ್ರೆ ಅದೇ ನೋಡ್ಬೇಕಾದ್ರೆ ಇದ್ರೆ ಆಲ್ಮೋಸ್ಟ್ ಮೆಜಾರಿಟಿ ಸಭೆ ತಿರೋಗಿರೋದು ಏನಾಗಿತ್ತಂದ್ರೆ ಅಲ್ಲಿ ಸಭೆಗೆ ಒಂದು ಪ್ರಾಪರ್ ಆಗಿ ಲೈಫೆ ಇಲ್ದಿರಂತ ಒಂದು ಸ್ಥಾನ ಅದ್ರಲ್ಲಿ ನೆಕ್ಸ್ಟ್ ವಚನ ಹೇಳ್ತಾರೆ ಸೆಕೆಂಡ್ ವರ್ಸ್ ಎಚ್ಚರವಾಗಿರೋ ನೋಡ್ರ ಅದೇ ನೋಡ್ಬೇಕು ಎಚ್ಚರಿಕೆ ಅಂದಿರೋ ಅದರ ಸಾಯ್ಬೇಕಾಗಿದ್ರು ಸರಿ ಏನ್ ಮಾಡೋ ಈ ತರ ನಿಮ್ಮಡಿ ದೃಢಪಡಿಸು ಅಂತ ನೋಡ್ಬೇಕ್ರೆ ಈ ಕೆಲಸ ಕರೆಕ್ಟ್ ಆಗಿ ಫೇತ್ಫುಲ್ ಆಗಿ ಯಾರು ಮಾಡೋದಂದ್ರೆ ಜಾನ್ ವಿಕ್ಲಿಫ್ ಅದರ ತನ್ಗಿರಂತ ಬಲದಲ್ಲಿ ಇನ್ನ ರಿಮೈನಿಂಗ್ ಆಗಿ ಯಾರಿದ್ರು ಅಂದ್ರೆ ಅವ್ರನ್ನ ಏನ್ ಮಾಡೋದು ಕಂಪ್ಲೀಟ್ ಸ್ಟ್ರೆಂತ್ ಮಾಡೋದಕ್ಕೆ ಮಾಡೋದು ಬೈಬಲ್ ನ ಟ್ರಾನ್ಸ್ಲೇಷನ್ ಮಾಡಿ ತುಂಬಾ ಒಂದು ಎಫರ್ಟ್ಸ್ ಹಾಕಿ ಮಾಡೋದು ದೇವರ ಕೆಲಸಗಳನ್ನ ಮಾಡಿದ್ರು ಆಮೇಲೆ ನನ್ನ ದೇವರ ಮುಂದೆ ನಿನ್ನ ಕೃತ್ಯಗಳಲ್ಲಿ ಒಂದಾದರೂ ಸಂಪೂರ್ಣವಾದದ್ದೆಂದು ನಾನು ಕಾಣಲಿಲ್ಲ ನೋಡ್ರ ಒಂದಾದ್ರೂ ಪರ್ಫೆಕ್ಟ್ ಆಗಿದೆ 100% ಪರ್ಫೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಏನಾಗಿಲ್ಲ ಇಲ್ಲ ಅಂದ್ರೆ ಅದ ನೋಡ್ಬೇಕ್ರೆ ಏನಾಯ್ತು ಅಂದ್ರೆ ಆಕ್ಚುಲಿ ಜಾನ್ ವಿಕ್ಲಿಫ್ ಈ ತರ ಅಂತ ರಿಫಾರ್ಮೇಷನ್ ಮಾಡಿದ್ರು ಆರಂಭದಲ್ಲಿ ಸ್ಟಾರ್ಟ್ ಮಾಡಿಬಿಟ್ರು ಅವರಿಂದ ಅಷ್ಟೊಂದು ಫಾಲೋವರ್ಸ್ ಬಂದ್ರು ಅಂದ್ರ ಆದ್ರೆ ಏನಾಯ್ತು ಅಂದ್ರೆ ಜಾನ್ ವಿಕ್ಲಿಫ್ ತೀರೋ ಇಮೇಲೆ ಏನ್ರಿ ಇವೆಲ್ಲ ಆಕ್ಟಿವಿಟೀಸ್ ಏನಾಗ್ಬಿಡ್ತು ಟೋಟಲ್ ಆಗಿ ಟೋಟಲ್ ತಂದ್ಕೊಂಡು ಆಕ್ಚುಲಿ ನೋಡ್ಬೇಕು ಜಾನ್ ವಿಕ್ಲಿಫ್ ರ್ಯಾನ್ಸಮ್ ಈ ಟ್ರಾನ್ಸ್ಸೋಸಿಯೇಷನ್ ಅಂದ್ರೆ ಇದನ್ನೆಲ್ಲ ಏನ್ ಮಾಡ್ತಾರೆ ಕ್ಲೀನ್ ಆಗಿ ಓಪನ್ ಆಗಿ ಅವ್ರೇನ್ ಮಾಡ್ತಾರೆ ಡಿಕ್ಲೇರ್ ಮಾಡ್ತಾ ಅಂದ್ರೆ ಎಲ್ಲಾ ಮನುಷ್ಯರಿಗೂ ರಕ್ಷಣೆ ಇದೆ ಅಂತಂದ್ಬಿಟ್ಟು ಈ ಪಾಯಿಂಟ್ಗಳನ್ನ ಜಾನ್ ವಿಕ್ಲಿಫ್ ಏನ್ ಮಾಡಿದ್ರು ಅವಾಗೆ ಎಲ್ಲ ಎತ್ಬಿಟ್ಟು ಹೇಳೋದಕ್ಕೆ ಶುರು ಮಾಡಿದ್ರು ಅಲ್ಲ ಆದ್ರೆ ಇವೆಲ್ಲ ಆಕ್ಟಿವಿಟೀಸ್ ಎಲ್ಲಿವರ್ಗಿತ್ತು ಅಂದ್ರೆ ಜಾನ್ ವಿಕ್ಲಿಫ್ ಜೀವಂತವಾಗಿದೆ ಸಪೋರ್ಟ್ ಕೊಡೋವರ್ಗ ತನ ಏನಿತ್ತು ಅಲ್ಲ ಅಲ್ಲೇ ಇರ್ತವ್ ಯಾವಾಗ ಜಾನ್ ವಿಕ್ಲಿಫ್ ತೀರ್ಕೊಂಡ್ಬಿಟ್ರ ಏನಾಯ್ತು ಅಂದ್ರೆ ಪೋಪ್ ಸಿಸ್ಟಮ್ಯಾಟಿಕ್ ಆಗಿ ಇನ್ಕ್ವಿಸಿಷನ್ ಮಾಡಕ್ಕೆ ಏನ್ ಮಾಡಿದ್ರು ಅಲ್ಲಿ ಶುರು ಮಾಡಿದ್ರು ಅದ್ರ ಪೋಪ್ ಏನಿತ್ತು ಒಂದು ಭಯ ಇತ್ತು ಅಂದ್ರೆ ಏನಂದ್ರೆ ಜಾನ್ ವಿಕ್ಲಿಫ್ ಒಬ್ಬ ಆರ್ಡಿನರಿ ಮನುಷ್ಯರ ಪ್ರೊಫೆಸರ್ ಬೇಡ ಅಂತಂದ್ರೆ ಅದಕ್ಕೆ ನೋಡ್ಬೇಕಾದ್ರೆ ಯಾವ್ದೇ ಪೋಪ ಅವ್ನ ಬಗ್ಗೆ ಧೈರ್ಯವಾಗಿ ಸ್ಟೆಪ್ ತೊಗೊಳಕ್ಕೆ ಮಾಡೋದು ತುಂಬಾ ಇಂಜರ್ ರಾಜರು ಕೂಡ ಏನ್ ಮಾಡೋರು ಆ ಸಪೋರ್ಟ್ ಮಾಡೋರು ಅದ್ ನೋಡ್ಬೇಕು ಜಾನ್ ವಿಕ್ಲಿಫ್ ಮೇಲೆ ಎಷ್ಟು ಕೋಪ ಆಯ್ತು ಅಂದ್ರೆ ಅವ್ರು ಸತ್ತೋಗಿದ್ದು 40 years ಆಮೇಲೆ ಅವರು ಸಮಾಧಿಯಿಂದ ಎಲ್ಲಗಳನ್ನ ತೆಗೆದ್ಬಿಟ್ಟು ಅದನ್ನ ಸುಟ್ಟ ಹಾಕ್ಬಿಟ್ಟು ಆ ಬೂದಿ ಇದೆ ಗೊತ್ತಾ ಆ ಬೂದಿನ ನದಿಯಲ್ಲಿ ಹಾಕ್ಬಿಡ್ತಾರೆ ಯಾಕೆಂದ್ರೆ ಆ ಮನುಷ್ಯ ಮೂಳೆಗಳಿದ್ರೆ ಪುನರ್ತನಾಗ ಬಂದ್ಬಿಡ್ತಾರೆ ಆ ಮೂಳೆಗಳನ್ನ ಬಿಡ್ಬಾರ್ದು ನಾವು ಸುಟಾಕ್ ಬಿಟ್ರೆ ಏನಾಗಲ್ಲ ಪುನರ್ತನ ಕೂಡ ಬರೋದಿಲ್ಲ ಕಂಪ್ಲೀಟ್ ನಾಶ ಆಗ್ಬಿಡ್ಲಿ ಬರದೇ ಬೇಡ ಎಲ್ಲೂ ಸಿಕ್ಬಾರ್ದು ಅಂತ ಮಾಡ್ತಾರೆ ನದಿಲಿ ಹಾಕ್ಬಿಡ್ತಾರೆ ಅದಕ್ಕೆ ಹೇಳ್ಬೇಕು ಆ ಕಲರ್ ಪಾಯಿಂಟ್ ಕಡೆ ಏನಂತಂದ್ರೆ ಯಾವ ತರ ಜಾನ್ ವಿಕ್ಲಿಫ್ ಆಶಸ್ ನದಿಯಲ್ಲಿ ಬಿದ್ದ ಮೇಲೆ ಎಲ್ಲಾ ಕಡೆ ಹರಡ್ಬಿಡ್ತಾ ಆ ತರ ಸತ್ಯ ಏನಾಗ್ತದೆ ಎಲ್ಲಾ ಕಡೆ
ತಡಸು ಅಂತ ಹೇಳ್ತಾರೆ. ಆದ್ರೆ ಏನಾಯ್ತು ಅಂದ್ರೆ ಇದು ಎಲ್ಲರಿಗೂ ಹೋಗ್ಬಿಟ್ಟು ಪೋಪಸಿ ಏನ್ಬಿಟ್ಟು ಏನ್ಮಾಡ ಕಡಿವಾಣಿ ಹಾಕೋದು. ಯಾವಾಗ ಕಡಿವಾಣಿ ಹಾಕೋದು ಅಂದ್ರೆ ಇನ್ಕ್ವಿಸಿಷನ್ ಏನ್ ಮಾಡುದು ಮಾಡಕ್ಕೆ ಶುರು ಮಾಡುದು. ಇನ್ಕ್ವಿಸಿಷನ್ ಏನಂದ್ರೆ ಮನೆ ಮನೆಗೆ ಹೋಗಿ ಮಾಡುದ ಎನ್ಕ್ವೈರಿ ಮಾಡುದು. ಅವ್ರು ಹೇಳಲ್ಲ ಎವ್ರಿ ಟೂ ಪೀಪಲ್ ಅಲ್ಲಿ ಒಬ್ರು ಏನಾಗಿದ್ರು ಜಾನ್ ವಿಕ್ಲಿ ಫಾಲೋರ್ ಆಗಿದ್ರು. ಯಾವಾಗ ಈ ತರ ಎಲ್ಲ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮನೆ ಮನೆಗೆ ಹೋಗಿ ಎನ್ಕ್ವೈರಿ ಮಾಡಕ್ ಶುರು ಮಾಡುದ್ರು ಆ ಫಾಲೋವರ್ಸ್ ಬರ್ತಾ ಬರ್ತಾ ಏನಾಗ್ಬಿಟ್ರ ಅವರು ಕೂಡ ಕಮ್ಮಿ ಆಗ್ಬಿಟ್ರು. ಅದರ ಯಾವ ತರ ಇದ್ ಮಾಡೋದು ಅಂತಂದ್ರೆ ಏನ್ರಿ ಏನೋ ಸರಿಯಾಗಿ ಹಾಕೋದು ನಾ ಕಡ್ಡಾಯವಾಗಿ ಏನ್ ಮಾಡೋದು ಆ ಪರ್ಪಸ್ ಎಲ್ಲ ಮಾತುಗಳನ್ನ ಕೇಳ್ಬೇಕು ಇಲ್ಲ ಏನ್ ಮಾಡೋದಲ್ಲ ಸರಿಯಾಗಿ ಹಾಕೋರು ಇಲ್ಲ ಅಂತ ಏನ್ ಮಾಡೋರು ಜೀವಂತವಾಗಿ ಸುಟ್ಟಾಕ್ಬಿಡೋರು. ಆಮೇಲೆ ಅವ್ರ ಪ್ರಾಪರ್ಟಿಗಳನ್ನ ಕಂಪ್ಲೀಟ್ ಆಗಿ ಮಾಡಿದ್ರು ಇದು ತಗೊಂಡ್ಬಿಡೋರು ವಶ ಪಡಿಸ್ಕೊಂಡ್ರು. ಅದರ ಆಮೇಲೆ ಅವ್ರು ಸತ್ತೋಗ್ಬಿಟ್ರು ಸರಿ ಅವ್ರು ಉಳಿದಿರೋಂತ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಯಾವ ಪ್ರಾಪರ್ಟಿ ಏನ್ ಮಾಡ್ತಾ ಇಲ್ಲ ಯಾವ್ದನ್ನು ಕೊಡ್ತಾ ಇಲ್ಲ. ಅಂದ್ರೆ ಅದೇ ನೋಡ್ಬೇಕ್ರೆ ಆ ಕಾಲದಲ್ಲಿ ಯಾರೆಲ್ಲ ಕಮ್ಯುನಿಯನ್ ತೊಗೊಳೋದಕ್ಕೆ ನಿನ್ಸ್ಬಿಟ್ರು ಅವ್ರಿಗೆ ಏನ್ ಮಾಡೋರು ಅಂತಂದ್ರೆ ಸಿಕ್ಕಾಪಟ್ಟೆ ಏನ್ ಮಾಡೋರು ಈ ತರಲ್ಲ ಒಂದು ಹಿಂಸೆ ಕೊಡೋರು. ಆ ರೀತಿ ಹೇಳ್ತಾರೆ ಕೆಲವು ಜನ ಏನ್ ಮಾಡೋರು ಅಂದ್ರೆ ಎಷ್ಟು ಲೆವೆಲ್ ಟಾರ್ಚರ್ ಕೊಟ್ಟಾರೆ ಅಂತಂದ್ರೆ ಅವ್ರನ್ನ ಹೇಳ್ತಾರೆ ಒಂದು ಕೃಪೆಗಾಗೆ ಮರ್ಸಿಗಾಗಿ ಮಾಡ್ರೆ ಬೆಟ್ಕೊಳೋದು. ಅವಾಗ ಪೋಪ್ ನೋಡ್ಸಿದ್ರು ಒಂದೇ ಮರ್ಸಿ ಏನಂದ್ರೆ ಅವನ ಏನ್ ಮಾಡಂದ್ರೆ ಈ ಬೈಬಲ್ ಅವ್ರು ಯಾವ ಯಾವ ಒಂದು ಪುಸ್ತಕ ಅಥವಾ ಏನ್ ಬೈಬಲ್ ಇಟ್ಕೊಂಡು ವಿಶ್ವಾಸ ಪಡ್ತಾರೆ ಅದನ್ನ ಕತ್ತಿ ಕಟ್ಬಿಡೋರಂತೆ. ಕಟ್ಬಿಟ್ಟು ಅವ್ರಿಗೆ ಬೆಂಕಿ ಹಚ್ಚಿ ಮಾಡೋರಂತೆ ಅದನ್ನ ಸಾಯಿಸಾಕ್ಬಿಡುತ್ತೆ. ಅದು ಪೋಪ್ ನೋಡ್ಸಂತ ಒಂದು ಗ್ರೇಸ್ ಅಂತ ಹೇಳ್ತಾರೆ. ಅದರ ಇನ್ ಕೆಲವು ಜನ ಏನ್ ಮಾಡೋರು ಅಂತಂದ್ರೆ ಹೇಳ್ತಾರೆ ಅವನ ಉಲ್ಟಾ ಪಲ್ಟಾ ನೇತಾಕ್ಬಿಟ್ಟು ಸ್ಲೋ ಆಗಿ ಏನ್ ಮಾಡೋರಂತೆ ನಿಧಾನವಾಗಿ ಹೇಳ್ತಾರೆ ಬೆಂಕಿ ಹಾಕಿ ಅದನ್ನ ರೋಸ್ಟ್ ಮಾಡ್ಬಿಡೋರಂತೆ. ಅದಕ್ಕೆ ನೋಡ್ಬೇಕು ಹೇಳ್ತಾರೆ ನೀನು ಉಳಿದಿರೋದ್ ಏನ್ ಮಾಡ ನೀನ ದೃಢಪಡಿಸೋ. ಆಮೇಲೆ ನಿನ್ನಲ್ಲಿರಂತ ಏನಂದ್ರೆ ಎಲ್ಲಾ ಕಾರ್ಯಗಳಲ್ಲಿ ಒಂದು ಕೂಡ ಏನಾಗಿಲ್ಲ ಅದರಲ್ಲೇ 100% ಯಾವ್ದೇನಿಲ್ಲ ಪರ್ಫೆಕ್ಷನ್ ಗೆ ಇಲ್ಲ. ಆದ್ರೆ ಎಲ್ಲಿವರೆಗೂ ಇತ್ತು ಅಂದ್ರೆ ಮಾತ್ರ ವಿಕ್ಲಿಫ್ ಸಪೋರ್ಟ್ ಕೊಡೋ ತನಕ ಮಾತ್ರ ಇತ್ತು. ಯಾವ ವಿಕ್ಲಿಫ್ ಫೋಟೋ ಆಗ್ಬಿಟ್ರು ಏನಾಯ್ತು ಅಂದ್ರೆ ರಿಫಾರ್ಮೇಷನ್ ತಿರುಗೇ ಆಗ್ಬಿಡ್ತು ಅಲ್ಲಿ ಅಲ್ಲಿ ತಣ್ಣಕ್ ಆಗ್ಬಿಡ್ತು ಅಂತ ಹೇಳ್ತಾರೆ. ಅಲ್ಲಿ ಮುಂದಕ್ಕೆ ಹೋಗಿ ನೋಡ್ರ ಹೊಂದಿದ ಉಪದೇಶ ಅಲ್ರ ಇಂಗ್ಲಿಷ್ ಅಲ್ಲಿ ಆ ಕಾಲದ ಬೈಬಲ್ ಬಂದಿದೆ ಅಂತ ಏನ್ ಗ್ರೇಟ್ ಬ್ಲೆಸ್ಸಿಂಗ್ಸ್ ಅಲ್ಲ ನೋಡ್ಬೇಕ್ರೆ ಅದೇ ವಂಡರ್ಫುಲ್. ಅದನ್ನ ನೀನು ನೆನೆಸ್ಕೋ ನೀನು ಅಂದ್ರೆ ಆಮೇಲೆ ಅಂತಾರೆ ಯಾವ ಕೇಳಿದ ರೀತಿಯನ್ನು ನೆನಪಿಗೆ ತಂದುಕೋ ಅಲ್ರ ಜಾನ್ ವಿಕ್ಲಿಫ್ ಏನ್ ಮಾಡುದು ಯಾವ ತರ ಮೋಟಿವೇಟ್ ಮಾಡೋದು ಇಮ್ಯಾಜಿನ್ ಮಾಡಿರ್ತೀನಿ ಇಡೀ ಯುರೋಪ್ ಅಲ್ಲೇ ಏನ್ರಿ ಒಬ್ರು ಇಬ್ರಲ್ಲಿ ಒಬ್ರು ಫಾದರ್ ಆಗ್ಬೇಕು ಅಂದ್ರೆ ಯಾವ ತರ ಅವ್ರು ಮೋಟಿವೇಟ್ ಮಾಡಿರ್ಬೇಕು ಅಂದ್ರೆ ಆ ತರ ಏನ್ ಮಾಡಿರ್ತಾರೆ ಅದನ್ನ ನೆನಪು ಮಾಡ್ಕೋ. ಆಮೇಲೆ ಅದನ್ನು ಕಾಪಾಡಿಕೋ ಮತ್ತು ದೇವರ ಕಡೆಗೆ ತಿರುಗಿಕೋ. ನೀನು ಎಚ್ಚರವಾಗಿಲ್ಲದಿದ್ದರೆ ಕಳ್ಳನು ಬರುವಂತೆ ಬರುವೆನು. ನಾನು ಯಾವ ಗಳಿಗೆಯಲ್ಲಿ ನಿನ್ನ ಮೇಲೆ ಬರುವೆನೋ ಅದು ನಿನಗೆ ತಿಳಿಯುವುದೇ ಇಲ್ಲ. ನೋಡ್ರ ಎಂತ ನೀನು ಮನ ತಿರುಗಿಕೋ ಎಚ್ಚರಿಕೆಯಿಂದ ಇದೆ ಮಾಡ ನೀನು ನೀನು ರಿಪೆಂಟ್ ಆಗೋ ಇಲ್ಲ ಅಂದ್ರೆ ನಿಮ್ಮಲ್ಲಿ ಯಾವ ತರ ಬರ್ತೀನಿ ಕಳ್ಳನ್ ತರ ಬರ್ತೀನಿ ಅಂತ ಏನ್ ಮಾಡ್ತಾರ ಅಲ್ಲಿ ಅಲ್ಲಿ ಹೇಳ್ತಾ ಇದ್ರು ಏನ್ ಕಳ್ಳನ್ ತರ ಬರ್ತೀನಿ ಮೀನಿಂಗ್. ಇಲ್ಲಿ ಎರಡು ಕಾನ್ಸೆಪ್ಟ್ ಇದೆ ಅದರ ಒಂದು ಲಿಟರ್ ಆಗಿ ಕ್ರೈಸ್ಟ್ ಸೆಕೆಂಡ್ ಕಮಿಂಗ್ ಅದರ ಆದ್ರೆ ಅವಾಗೆ ಕ್ರೈಸ್ಟ್ ಸೆಕೆಂಡ್ ಕಮಿಂಗ್ ಆಯ್ತಂದ್ರೆ ಇಲ್ಲ. ಅವ್ರ ಮತ್ತೆ ಆ ಸಭೆ ಮೇಲೆ ಯಾವ ತರ ಬರ್ತಾರೆ ಅಂತಂದ್ರೆ ಯೇಸು ಕ್ರಿಸ್ತು ಅವ್ರ ಮೇಲೆ ಮಾಡ್ತಾರೆ ಜಜ್ಮೆಂಟ್ ನ ಪಾಸ್ ಮಾಡ್ತಾ ಇದ್ದೆ ಮೀನಿಂಗ್ ಕರೆಕ್ಟಾ. ನೋಡ್ಬೇಕ್ರೆ ಯೇಸು ಕ್ರಿಸ್ತು ಅವ್ರಿಗೆ ಏನ್ ಮಾಡ್ತಾರೆ ನೀವು ರಿಪೆಂಟ್ ಆಗಿಲ್ಲ ಅಂದ್ರೆ ಹಿಂಗೇನ್ ಮಾಡ್ತೀನಿ ಜಜ್ಮೆಂಟ್ ನಾನು ಕೊಡ್ತೀನಿ. ಅದ್ರ ನೋಡ್ಬೇಕ್ರೆ ಅದನ್ನ ನೀನು ಯಾವ ತರ ಇದೆಯಾ ಅಂತ ಮುಟ್ಟಿ ಬಿಡೋದು ನೀನು ಎಚ್ಚರಿಕೆಯಿಂದ ನೀನ್ ಮಾಡುದು ನೀವು ಮನಸ್ಸು ಮನಸ್ಸಿಗೆ ಮನಸ್ಸಂತರ ಒಂದು ಅಂತ ಹೇಳ್ತಾರೆ. ಅದರ ಅಂದ್ರೆ ನಿದ್ದೆಗೆ ಹೋಗಿದಂತ ಕಂಡೀಷನ್ ಇಂದ ಏನ್ ಎಚ್ಚರಿಕೆಯಿಂದ ಏನ್ ಮಾಡಿ ನೀವು ದೇವ್ರಿಗೆ ಅಂದ್ರೆ ಆಸಕ್ತಿನಾಗಿರೋ ಅಂತ ಹೇಳ್ತಾರೆ. ಎಫಿಷಿಯನ್ಸ್ 5th chapter 14th verse ಎಫಿಷಿಯನ್ಸ್ 5th chapter 14th verse ನೋಡ್ರ ಆದ್ರಿಂದ ನಿದ್ರೆ ಮಾಡೋರೆ ಎಚ್ಚರಿಕೆ ಆಗು. ಸತ್ತವರನ್ನು ಬಿಟ್ಟು ಹೇಳು ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು ಎಂದು ಹೇಳಿಯದೆ. ನೋಡ್ರ ಕ್ರಿಸ್ತನಿಗೆ ಏನ್ ಮಾಡ್ತಾರೆ ಪ್ರಕಾಶ ಕೊಡ್ತಾರೆ ಸತ್ತ ಇದು ಏನ್ ಮಾಡ ಎದೋಳು ಅದೇ ಮೀನಿಂಗ್ ಲಿಟರ್ಲ ಸತ್ತವರಲ್ಲ ಅದರ ಏನ್ರೆ ಸತ್ಯ ನಿದ್ರೂ ಸರಿ ಹಿಂಗಿರೋತರ ಅದೇ ನೋಡ್ಬೇಕ್ರೆ ಸಭೆಗೆ ಫಸ್ಟ್ ಹೇಳ್ಬೇಕು ಹೇಳ್ರಲ್ಲ ನೀನ್ ಜೀವಂತವಾಗಿದ್ರೆ ಹೇಗಿದ್ಯಾ ಸತ್ತವಂತರ ಇದೆಯಾ ಅಲ್ವರ. ಅದೇ ನೋಡ್ಬೇಕ್ರೆ ಆ ಕಲ್ಲಲ್ಲಿ ಏನ್ರಿ ಸುಖಿಸೋ ಅವ್ರು ಕೊಡಂತ ವಾರ್ನಿಂಗ್ ಅದ್ರ ಅದೇನಂತಾರೆ ನಾನು ಯಾವ ತರ ಬರ್ತೀನಿ ಕಳ್ಳನ್ ತರ ಬರ್ತೀನಿ ಅಂತಂದ್ರೆ ಆಕ್ಚುಲಿ ಹೇಳ್ತಾರೆ ಆ ಕಾಲದಲ್ಲಿ ಯೇಸು ಕ್ರಿಸ್ತನ ಎರಡನೇ ಬರಿಕೆ ಬಗ್ಗೆ ಕೆಲವು ಜನ ಏನ್ಬಿಡ ಸ್ಟಡಿ ಮಾಡೋರು ಲೆಕ್ಕಾಕಾರಿಗೆ ಶುರು ಮಾಡುತ್ತೆ. ಅದರ ದಾನಿಯಲ್ಲಿ ಹೇಳ್ತಾರಲ್ಲ 1335 ದಿವಸವರೆಗೂ ಅಂತ ತಾಳುವಂತ ಮನುಷ್ಯನು ಬಾಳುವಂತ ಮನುಷ್ಯನು ಭಾಗ್ಯವಂತನು ಅಂತ 1335 days ನ ಆ ಕಾಲದಲ್ಲಿ ಯಾವ ತರ ಲೆಕ್ಕ ಹಾಕೋದ್ರು ಅಂತಂದ್ರೆ ಏನ್ರಿ ಫ್ರಮ್ ಕ್ರೂಸಿಫಿಕ್ಷನ್ ಅಂದ್ರೆ ಯೇಸು ಕ್ರಿಸ್ತ ಸಿಲುವೆ ಸತ್ತಿರೋದ್ರಿಂದ 1335 days ಲೆಕ್ಕ ಹಾಕೊಂಡು 1368 ಅಂದ್ರೆ 1368 AD ಯೇಸು ಕ್ರಿಸ್ತ ಎರಡನೇ ಬರಿಕೆಯಲ್ಲಿ ಬರ್ತಾರೆ ಅಂತ ಮಾಡುದ್ರು ಆ ಕಾಲದಲ್ಲಿ ಪ್ರೊಕ್ಲೇಮ್ ಮಾಡೋದಕ್ಕೆ ಮಾಡಿದ್ರು ಅಲ್ಲಿ ಶುರು ಮಾಡುದು. ಸಾರಿ ನೋಡ್ಬೇಕ್ರೆ ಯೇಸು ಕ್ರಿಸ್ತನ್ ಸೆಕೆಂಡ್ ಕಮಿಂಗ್ ಬಗ್ಗೆ ಅವೇಕನಿಗೆ ಏನಾಯ್ತು ಅಲ್ಲೇ
ಅದು ಅದು ಜಾಸ್ತಿ ದಿನ ಇರಲಿಲ್ಲ ಬಿಡಿ ಅದರ ಅದೇನಾಯ್ತು ಅಂದ್ರೆ ಅದನ್ನ ಅಲ್ಟಿಮೇಟ್ ರಿವೈವ್ ಮಾಡಿದ್ದೆ ಅಂದ್ರೆ ಸೆಕೆಂಡ್ ಡೇ ಅಡ್ವೆಂಟಿಸ್ಟ್ ವಿಲಿಯಂ ಕಲ್ಲರೇ ಬ್ರಾಡ್ ಆಗಿ ಸ್ಪ್ರೆಡ್ ಆಯ್ತು ಅದೇ ಹೇಳ್ಬೇಕು ಹೇಳ್ತಾರೆ ನಿಮ್ಮ ಕಳ್ಳಿನ ತರ ಬರ್ತೀನಿ ಆಮೇಲೆ ನೆಕ್ಸ್ಟ್ ಹೇಳ್ತೀರ ಹೇಳ್ತೀರಿ ಪ್ರಕಟಣೆ ನೀನು ಎಚ್ಚರವಾಗಿಲ್ಲದಿದ್ದರೆ ಕಳ್ಳನು ಬರುವಂತೆ ಬರುವೆನು ನಾನು ಯಾವ ಗಳಿಗೆಯಲ್ಲಿ ನಿನ್ನ ಮೇಲೆ ಬರುವೆನೋ ಅದು ನಿನಗೆ ತಿಳಿಯುವುದೇ ಇಲ್ಲ ಯಾವ ಗಳಿಗೆ ಮೇಲೆ ಬರ್ತೀನಾ ನಿಮಗೆ ತಿಳಿಯುವುದೇ ಇಲ್ಲ ಆದರೂ ತಮ್ಮ ವಸ್ತ್ರಗಳನ್ನು ಮೈಲಿಗೆ ಮಾಡಿಕೊಳ್ಳದಿರುವ ಸ್ವಲ್ಪ ಜನರು ಸಾರ್ದೀಸಿನೊಳಗೆ ನಿನ್ನಲ್ಲಿದ್ದಾರೆ ನೋಡ್ರ ಆದ್ರೆ ಸ್ವಲ್ಪ ಜನ ಇದ್ದಾರೆ ಏನಂದ್ರೆ ತನ್ನ ವಸ್ತ್ರಗಳನ್ನ ಮೈಲಿಗೆ ಮಾಡಿಕೊಂಡಿರಂತ ಜನಗಳು ಅದ್ರ ಏನಿದೆ ವಸ್ತ್ರ ನೀತಿ ವಸ್ತ್ರ ಯೇಸು ಕೃಷ್ಣ ನಮ್ಗೆ ಕೊಟ್ಟಿ ಅಂತ ಏನು ವಸ್ತ್ರ ನೀತಿ ವಸ್ತ್ರ ಅದರ ಓದಿದ್ದೀರಿ ಪ್ರಕಟಣೆ 19:8 ರೆವಲೇಷನ್ 19:8 ಆ ನಾರುಮುಡಿ ಅಂತಂದ್ರೆ ಏನು ದೇವರ ಜನರ ಸತ್ಕಾರ್ಯವು ಅಲ್ವರ ಅಂದ್ರೆ ಯೇಸು ಕ್ರಿಸ್ತ ಮುಖಾಂತರ ನಮ್ಗೆ ಏನಾಗಿದೆ ನೀತಿವಂತಿಕೆ ಸಿಕ್ಕಿದೆ ಅಲ್ವರ ಈ ನೀತಿವಂತಿಕೆ ಇದ್ದೇಶ್ಕೊಂಡು ಏನ್ ಮಾಡ್ಬೇಕು ಒಳ್ಳೆ ಕೆಲಸಗಳನ್ನ ಮಾಡಿ ಕ್ರಿಸ್ತನಲ್ಲಿ ಮಾಡ್ಬೇಕು ಅದಕ್ಕೆ ಏನ್ ಅಂದ್ರೆ ದೇವರ ಜನರ ಸತ್ಕಾರ್ಯಗಳು ಅದ್ರ ಅದೇ ನೋಡ್ಬೇಕು ಹೇಳಿದ್ರೆ ಕೆಲವು ಜನ ಇದಾರೆ ಹೆಂಗಿದಾರೆ ಅಂತಂದ್ರೆ ಅವ್ರ ನೀತಿ ವಸ್ತುಗಳು ಹೆಂಗಿಲ್ಲ ಮೈಲಿಗೆ ಮಾಡ್ಕೊಂಡು ನೀವು ನಿಮಗೆ ಅವ್ರನಲ್ಲಿ ಸತ್ಕಾರ್ಯಗಳು ಇಲ್ಲ ಅದರಂತ ಹೋಲಿನೆಸ್ ಇಲ್ಲ ಅದರ ಪ್ರಾಕ್ಟಿಕಲ್ ಆಗಿ ಏನ್ ಮಾಡ್ತಾರ ಪ್ರಕಾರ ನಡೀತಾ ಇಲ್ಲ ಅಂತ ಹೇಳ್ತಾರೆ ಅದೇ ನೋಡ್ಬೇಕು ಅಂತಾರೆ ಅಲ್ಲಿ ಸಭೆಯಲ್ಲಿ ಏನಾಯ್ತು ಅಂದ್ರೆ ಕೆಲವು ಜನ ಜೀವಂತವಾಗಿದ್ರು ಇನ್ ಮೆಜಾರಿಟಿ ಹೆಂಗಿದ್ರಂತೆ ಸತ್ತೋರ್ ತರ ಇದ್ರು ಅದೇ ನೋಡ್ಬೇಕಾದ್ರೆ ಕೆಲವು ಜನ ವಸ್ತ್ರ ಏನ್ ಮಾಡ್ಕೊಂಡಂಗಲ್ಲೇ ಮೈಲಿಗೆ ಮಾಡ್ಕೊಂಡು ಅಂತೀವಿ ಇನ್ನೊಂದು ವಚನ ಓದಿ ಪ್ರಕಟಣೆ 16:15 ರೆವಲೇಷನ್ 16:15 ಕಳ್ಳನು ಬರುವಂತೆ ಬರುತ್ತೇನೆ ತಾನು ನಿರ್ವಾಣನಾಗಿ ತಿರುಗಾಡಿ ಅವಮಾನಕ್ಕೆ ಗುರಿಯಾದೇನಿತ್ತು ಎಚ್ಚರವಾಗಿದ್ದು ತನ್ನ ವಸ್ತ್ರಗಳನ್ನು ಕಾಪಾಡಿಕೊಳ್ಳುವವನು ಧನ್ಯ ನೋಡ್ರ ಏನ್ರೆ ವಸ್ತ್ರ ಇಲ್ದಿರಂತ ಹೇಳ್ಬಾರ್ದು ಅದರ ಬೆತ್ತಲಾಗಿರೋದು ನಿಮ್ ನಿಗೂ ಕ್ರಿಸ್ತನ್ ನಂಬಿದ ಮೇಲೆ ಕ್ರಿಸ್ತನ್ ಪ್ರಕಾರ ಮಾಡಕ್ ನೀತಿ ಕೆಲಸಗಳನ್ನ ಅಲ್ಲಿ ಮಾಡ್ಬೇಕು ಅದರ ನೀತಿ ವಸ್ತ್ರದ ಮೇಲೆ ಏನ್ ಮಾಡ್ಬೇಕು ಎಂಬ್ರಾಯ್ಡ್ರಿ ಮಾಡ್ಕೊಬೇಕು ಅಲ್ರ ಕೀರ್ತನ ಹೇಳ್ತಾರೆ 45 ನೋಡ್ಬೇಕ್ರ ರಾಣಿ ಬಂದ್ಬಿಟ್ಟು ಹೆಂಗಿದಂತೆ ಬ್ಯೂಟಿಫುಲ್ ಆಗಿ ಅಲ್ವರ ನೋಡ್ಬೇಕು ಡ್ರೆಸ್ ಆಗಿದೆ ಆದ್ರೆ ಬರೀ ವೈಟ್ ಬಟ್ಟೆನೇ ಅಂದ್ರೆ ವೈಟ್ ಬಟ್ಟೆ ಮೇಲೆ ಏನಿದೆ ಗೋಲ್ಡನ್ ಥ್ರೆಡ್ ಮೇಲೆ ಅಲ್ವರ ಅಂದ್ರೆ ಮೀನಿಗೆ ಕ್ಯಾರೆಕ್ಟರ್ ಏನಾಗಿರ್ಬೇಕು ಇರ್ಬೇಕು ಅಲ್ವರ ಅಂದ್ರೆ ಅದು ಬೆಳೆಸ್ಕೊಳೋದು ವೆರಿ ಪೇನ್ಫುಲ್ ಅದೇ ನೋಡ್ಬೇಕ್ರೆ ಈ ವಸ್ತ್ರನೇ ಏನ್ ಮಾಡ್ಕೊಬಿಟ್ರೆ ಅಂತಂದ್ರೆ ಅಂದ್ರೆ ಗಲೀಜು ಅಲ್ವರ ಮೈಲಿಗೆ ಮಾಡ್ಕೊಂಡು ಅದೇ ನೋಡ್ಬೇಕ್ರೆ ಹೇಳ್ತಾರೆ ಓದಿಂತೀನಿ ಪ್ರಕಟಣೆಯಲ್ಲಿ 3 ಮುಂದಕ್ಕೆ ಓದಿಂತೀನಿ ತಮ್ಮ ವಸ್ತ್ರಗಳನ್ನು ಮೈಲಿಗೆ ಮಾಡಿಕೊಳ್ಳದಿರುವ ಸ್ವಲ್ಪ ಜನರು ಸಾರ್ದೀಸಿನೊಳಗೆ ನಿನ್ನಲ್ಲಿದ್ದಾರೆ ಅವರು ಯೋಗ್ಯರಾಗಿರುವುದರಿಂದ ಶುಭ್ರ ವಸ್ತ್ರಗಳನ್ನು ಧರಿಸಿಕೊಂಡು ನನ್ನ ಜೊತೆಯಲ್ಲಿ ನಡೆಯುವರು ನೋಡ್ರ ಅವರು ಯೋಗ್ಯರಾಗಿರೋದ್ರಿಂದ ಅನೇ ಮೀನಿಗೋ ಎಲ್ಲಾರು ಏನಾಗಿಲ್ಲ ಡಿಫೈಲ್ ಆಗಿಲ್ಲ ಆದ್ರೆ ಸ್ವಲ್ಪ ಜನ ಇದಾರೆ ಏನಂತಾರೆ ಯೇಸು ಕ್ರಿಸ್ತನಿಗೆ ಯೋಗ್ಯರಾಗಿರೋರು ಅದರ ಅಂದ್ರೆ ಅವ್ರ ಗುಣಲಕ್ಷಣಗಳ ತಕ್ಕಂತೆ ಇವರು ಅವರು ನನ್ನ ಜೊತೆ ಏನ್ ಮಾಡ್ತಾರೆ ಅಲ್ಲಿ ನಡೆಯುವರು ಶುಭ್ರ ವಸ್ತ್ರಗಳನ್ನ ಹಾಕೊಂಡು ಏನ್ ಮಾಡ್ತಾರೆ ಯೇಸು ಕ್ರಿಸ್ತನಿಗೆ ನಡೀತಿದೆ ಅಂತಂದ್ರೆ ನಿಮ್ಗೆ ಗೊತ್ತಾ ಮೀನಿಂಗ್ ಇವಾಗ ನಮ್ಗೆ ನೀತಿವಂತಿಕೆ ಕೊಟ್ಟಿದ್ದಾರೆ ಎಂತ ನೀತಿವಂತಿಕೆ ಅಂದ್ರೆ ಅವ್ನು ಟೆಂಪ್ರರಿ ನೀತಿವಂತಿಕೆ ಕರೆಕ್ಟ್ ಇಲ್ಲಿ ಮಾಂಸಲ್ಲಿ ಇರೋ ತನಕ ಈ ನೀತಿವಂತಿಕೆ ಇರ್ತಾರೆ ಅದನ್ನ ಮನ್ಸು ಮಾಡಿದ್ರೆ ಯಾವಾಗ ಬೇಕಾದ್ರೆ ಮಾಡೋದವ ಬಿಚ್ಚಾಕ್ಬೋದು ಅದರ ಆದ್ರೆ ಈ ಓಟ ಓಡಿ ಮುಗಿಸಿದ ಮೇಲೆ ಕ್ರಿಸ್ತನ ಜೊತೆ ತೆರೆ ಯಾವ ಕಡೆ ಇರ್ಬೇಕ್ರೆ ಯೇಸು ಕ್ರಿಸ್ತ ನಮ್ಗೆ ನೀತಿವಂತಿಕೆ ಕೊಡ್ತಾರೆ ಅದು ಹೆಂಗಿರ್ತದೆ ಪರ್ಮನೆಂಟ್ ಫಾರ್ ಎವರ್ ಆದ್ರೆ ಅದನ್ನ ಏನ್ ಮಾಡಕ್ ಬೇಕಾಗಿಲ್ಲ ತಿರುಗಿ ಕಳಿಸಿ ಧರಿಸುವಂತ ಅವಶ್ಯಕತೆನೆ ಇಲ್ಲ ಯಾಕಂದ್ರೆ ಸತ್ಯ ಪುನರ್ತನಾಗಿ ನಮ್ಮ ಪುರಸ್ಕಾರ ನಾವು ರಿಸೀವ್ ಮಾಡ್ಬೇಕಾದ್ರೆ ನಮ್ಗೆ ರಿವಾರ್ಡ್ ಆಗಿರ್ತಂತೆ ಅಲ್ಟಿಮೇಟ್ ರಿವಾರ್ಡ್ ಅದ್ರ ಅದೇ ನೋಡಿ ಮುಂದ್ಕೋದಿ ಧರಿಸಿಕೊಂಡು ನನ್ನ ಜೊತೆಯಲ್ಲಿ ನಡೆಯುವರು ಜಯಶಾಲಿಗೆ ಹೀಗೆ ಶುಭ್ರ ವಸ್ತ್ರಗಳನ್ನು ಹೊದಿಸುವರು ಜೀವಬಾಧ್ಯರ ಪಟ್ಟಿಗೆ ಜಯ ಜಯ ಜಯಶಾಲಿಗಳಿಗೆ ಹೀಗೆ ಶುಭ್ರ ವಸ್ತ್ರಗಳನ್ನು ಹೊದಿಸುವರು ನೋಡ್ರ ಹೀಗೆ ಶುಭ್ರ ವಸ್ತ್ರಗಳೇ ಮಾಡ್ತಾರೆ ಅದೇನು ಇವಾಗ ನಮ್ಗೆ ಲೈಫ್ ಪ್ಯೂರಿಟಿ ಆಗಿತ್ತು ಅಂದ್ರೆ ಏನ್ ಮಾಡ್ತಾರೆ ದೇವರು ಈ ತರ ಪರ್ಮನೆಂಟ್ ಆಗಿರಂತ ಒಂದು ಏನಂತಾರೆ ಒಂದು ರೈಟಸ್ನಸ್ ದೇವ್ರ ಏನ್ ಮಾಡ್ತಾರೆ ನಮ್ಗೆ ಲೈಫ್ ಆಗ್ತಾರೆ ಅಂತ ಹೇಳ್ತಾರೆ ಅಲ್ವರ ನೆಕ್ಸ್ಟ್ ಎಷ್ಟ ಜೀವಬಾಧ್ಯರ ಪಟ್ಟಿಯಿಂದ ಅವರ ಹೆಸರನ್ನು ನಾನು ಅಳಿಸಿ ಬಿಡದೆ ಅವನು ನನ್ನವನೆಂದು ನನ್ನ ತಂದೆಯ ಮುಂದೆಯೂ ಆತನ ಮುಂದೆಯೂ ಒಪ್ಪುವೆ ನೋಡ್ರ ಅದೇ ನೋಡ್ಬೇಕು ಹೇಳ್ತಾರೆ ಅಂದ್ರೆ ಈ ತರ ಫೇತ್ಫುಲ್ ಆಗಿರೋರ್ಗೆ ಏನ್ ಮಾಡ್ತಾರೆ ದೇವ್ರ ಜೀವಬಾಧ್ಯರ ಪಟ್ಟಿಯಲ್ಲಿ ಅವರ ಹೆಸರನ್ನ ಬರೀತಾರೆ ಅಂತ ಅಂದ್ರೆ ಅಳಿಸ್ಬಿಡದಂತೆ ಅದರ ಅಂದ್ರೆ ಏನ್ ಮೀನಿಂಗ್ ಜೀವಬಾಧ್ಯರ ಪಟ್ಟಿ ಏನ್ ಮಾಡೋ ದೇವ್ರ ಇಟ್ಟಾರ ಅದರ ಏನಿದೆ ಜೀವಬಾಧ್ಯರ ಪಟ್ಟಿ ಅಂತಂದ್ರೆ ಬುಕ್ ಆಫ್ ಲೈಫ್ ಅಂತ ಹೇಳ್ತಾರ ಏನಿದೆ ಬುಕ್ ಆಫ್ ಲೈಫ್ ದೇವ್ರ ಒಂದು ಬುಕ್ ಇಟ್ಕೊಂಡಿದ್ದೀರಾ ಮತ್ತೆ ಏನ್ ಬುಕ್ ಆಫ್ ಲೈಫ್ ಅಂತ ಅರ್ಥ ಏನು ದೇವ್ರ ಮೈಂಡ್ ಅದರ ಅದ್ ನೋಡ್ಬೇಕು ದೇವ್ರು ತನ್ನ ಬುಕ್ ಅಲ್ಲಿ ಯಾರೆಲ್ಲ ಜೀವಕ್ಕೆ ಬರ್ಬೇಕು ಅಂದ್ಬಿಟ್ಟು ಏನ್ ಮಾಡೋದು ಪಟ್ಟಿನ ಫಿಕ್ಸ್ ಮಾಡೋದೇ ಬುಕ್ ಆಫ್ ಲೈಫ್ ಅದರ
ಜೀವಕ್ಕೆ ಯಾರು ಬರಬೇಕು ಅಂತ ಬಿಟ್ಟು ಆ ರೆಕಾರ್ಡ್ ಏನೇ ಮಾಡೋ ಒಂದ್ ಕಡೆ ದೇವರು ಇಟ್ಟರು. ಅದನ್ನ ನಾವೇನ್ ಮಾಡ್ತೀರಿ, ರೆಕಾರ್ಡ್ನ ಮೇಂಟೈನ್ ಮಾಡ್ತೀರಿ, ನಾವೆಲ್ಲರೂ ರೆಕಾರ್ಡ್ನ ಮೇಂಟೈನ್ ಮಾಡ್ತೀರಿ, ಬುಕ್ ಅಲ್ಲಿ ರೆಕಾರ್ಡ್ ಮೇಂಟೈನ್ ಮಾಡ್ತೀರಿ. ಯಾಕಂದ್ರೆ ನಮ್ ಲಿಮಿಟೇಷನ್ಸ್ ಹಂಗೆ, ನಮ್ಮ ಮೈಂಡ್ ಎಲ್ಲ ಮೇಂಟೈನ್ ಮಾಡೋಕ್ಕಾಗ್ತದ? ಮೈಂಡ್ ಎಲ್ಲ ಮೇಂಟೈನ್ ಮಾಡೋಂಗಿದ್ರೆ ನಾವು ಬುಕ್ ಏನ್ ಮಾಡೋದಿಲ್ಲ, ಯೂಸೇ ಮಾಡೋದಿಲ್ಲ ಅದರ. ಯಾಕಂದ್ರೆ ನಮ್ಮ ಲಿಮಿಟೇಷನ್ಸ್ ಹಂಗಿದೆ ಅದರ. ಆದ್ರೆ ದೇವ್ರ ಮೈಂಡ್ ಇದೆ ಅಂತಂದ್ರೆ ಅದೇ ಅವ್ರ ರೆಕಾರ್ಡ್ ಅದರ. ಸೊ ಆ ಒಂದು ರೆಕಾರ್ಡ್ ಅಲ್ಲಿ ಏನ್ ಮಾಡ್ಬಿಟ್ಟಿದ್ರೆ ಯಾರ್ಯಾರು ಜೀವಕ್ಕೆ ಬಾಧ್ಯರೋ ಈ ಲಿಸ್ಟ್ ನ ದೇವ್ರಲ್ಲಿ ಇಟ್ಕೊಂಡ್ಬಿಟ್ಟೆ ಕ್ಲೀನ್ ಇವಾಗ ಅವ್ರ ಮೈಂಡ್ ಅಲ್ಲಿ ಇಟ್ಕೊಂಡ್ಬಿಟ್ಟಾರೆ. ಅದ್ರ ಆಗ ನೋಡ್ಬೇಕಾ ದೇವ್ರಿಗೆ ಒಂದು ಲಿಸ್ಟೇ ಬೇಕಾಗಿಲ್ಲ. ಅದ್ರ ಅದ್ರ ಮೋಸ ಹೇಳ್ತಾರಲ್ಲ ದೇವ್ರ ಇತನ ಮಾಡಂಗಿದ್ರೆ ದಯವಿಟ್ಟು ಆ ಜೀವ ಬಾಧ್ಯರ ಪಟ್ಟಿನ ನೇಮ್ ಮಾಡ್ದ ಹೆಸರನ್ನ ತೆಗೆದ್ಬಿಡು. ಅದ್ರ ಹಾಗಾದ್ರೆ ದೇವ್ರ ಮೈಂಡ್ ನೇಮ್ ಮಾಡ್ಲಿ ಕಂಪ್ಲೀಟ್ ಆಗಿ ತೆಗೆದ್ಬಿಡ್ಲಿ ಅಂತ. ಅದ್ರ ಇವಾಗ ನೋಡ್ಬೇಕಾ ನಾವೇನ್ ಮಾಡ್ತೀವಿ, ಕೆಲವು ಜನ ನಂಬರ್ ಗಳನ್ನ ಮೊಬೈಲ್ ನಲ್ಲಿ ಫೀಡ್ ಮಾಡ್ಕೊಂತೀರಿ ಕರೆಕ್ಟ್. ಆದ್ರೆ ಕೆಲವು ಜನ ನಮ್ಮನ್ನ ಬಿಟ್ಟು ಹೋಗ್ಬಿಟ್ರೆ ನಾವೇನ್ ಮಾಡ್ತೀರಿ, ಅವ್ರ ಮೊಬೈಲ್ ನಂಬರ್ ಏನ್ ಮಾಡ್ತೀರಿ, ಡಿಲೀಟ್ ಮಾಡ್ಬಿಡ್ತೀರಿ. ಏಕೆ ಏನಂದ್ರೆ ಅರ್ಥ, ನಮ್ ಮೈಂಡ್ ಇನ್ನ ಅವ್ರು ಇರ್ಬಾರ್ದು, ನಮ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಇಲ್ಲ ಅಂದ್ರೆ ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ ಅಂತಂದ್ರೆ ಅವ್ರು ನಮ್ಮ ಮೈಂಡ್ ಅಲ್ಲಿ ಕೂಡ ಇರ್ಬಿಡೋದು ನಿಮ್ಬಿಡ್ತೀವಿ ನಂಬರ್ನೇ ಡಿಲೀಟ್ ಮಾಡ್ಬಿಡ್ತೀವಿ. ನಂಬರ್ ಇಟ್ಕೊಂಡ್ರೆ ನೀವು ನಂಬರ್ ನೋಡಿದ್ರೆ ನಮ್ಗೆ ಹೆಂಗ್ ಅರ್ಥ ಬರ್ತದೆ, ಅವ್ರ ಬಗ್ಗೆ ಎಲ್ಲ ಅರ್ಥ ಬರ್ತಾರೆ. ಅದ್ರ ಅದೇ ತರ ನೋಡ್ಬೇಕಾರೆ ಜೀವ ಬಾಧ್ಯರ ಪಟ್ಟಿಯಿಂದ ಏನಂತಾರೆ ಅಳಿಸೋದಿಲ್ಲ ಅನ್ನೇ ಮೀನಿಂಗ್ ಫಸ್ಟ್ ಬರೀತಾರೆ. ಕಾನ್ಸಿಕ್ರೇಷನ್ ಮಾಡ್ಕೊಂಡವಾಗ ಇಮ್ಮಿಡಿಯೇಟ್ ಆಗಿ ಏನ್ ಮಾಡ್ತಾರೆ ದೇವರು ಆ ಪಟ್ಟಿಯಲ್ಲಿ ನಮ್ಮ ಹೆಸರು ಏನ್ ಮಾಡ್ತಾರೆ ಅಲ್ಲಿ ಸೇರಿಸ್ತಾರೆ. ಅದೇ ಆ ಪಟ್ಟಿಯಲ್ಲಿ ಯಾರು ಬರ್ತಾರೆ ಅಂತ ಏನ್ ಮಾಡ್ತಾರೆ ಲೋಕದಲ್ಲಿ ಹುಡುಕ್ತಾ ಇರ್ತಾರೆ. ಅದರ ಅದ್ರಲ್ಲಿ ಎಂತ ಅಂತ ಕರೀತಾರೆ ದೇವರು ಲೋಕದಲ್ಲಿ ಅನೇಕ ಜ್ಞಾನಿಗಳು ಬುದ್ಧಿವಂತರು ಯಾರೇ ಇಲ್ಲ ಎಂತ ಕರ್ತಾರೆ ಅಂದ್ರೆ ಕೆಲ್ಸಕ್ಕೆ ಬರ್ತಾರೆ ಅಂತ ಏನ್ ಮಾಡ್ತಾರೆ ಇವಾಗ ಕರೀತಾರೆ. ಯಾರು ಕಾನ್ಸಿಕ್ರೇಷನ್ ಮಾಡ್ಕೊಂತಾರೋ ಆ ನೀತಿ ವಸ್ತ್ರ ಧರಿಸ್ಕೊಂತಾರೋ ಅವ್ರ ಹೆಸರು ಏನ್ ಮಾಡ್ತಾರೆ ಕ್ಲೀನಾಗಿಲ್ಲ ಅವ್ರ ಬುಕ್ ಅಲ್ಲಿ ಬರ್ಬಿಡ್ತಾರೆ. ಅದರ ಇವಾಗ ನಾವೇನ್ ಮಾಡ್ಬೇಕು ಆ ಬುಕ್ ಅಲ್ಲಿ ನಮ್ಮ ಹೆಸರು ಬರೆದ್ಮೇಲೆ ಅದನ್ನ ಕನ್ಫರ್ಮ್ ಮಾಡ್ಕೊಬೇಕು. ಅದೇ ನಾವು ಉಳ್ಸ್ಕೊಬೇಕು. ಅದೇ ಹೇಳ್ತಾರೆ ನಾವು ಲಾಸ್ಟ್ ಟೈಮ್ ಓದಲ್ಲ ವಾಲ್ಯೂಮ್ ಓದ್ಬೇಕ್ರೆ ಏನಂದ್ರೆ ಮೇಕ್ ಯುವರ್ ಕಾಲಿಂಗ್ ಎಲೆಕ್ಷನ್ ಶೋರ್ ಅರ. ನಮ್ಮ ಒಂದು ಏನಂತಾರೆ ಕಾನ್ಸಿಕ್ರೇಷನ್ ರಕ್ಷಣೆ ನಾವು ಸಾಧಿಸ್ಕೊಬೇಕು 100% ಕನ್ಫರ್ಮ್ ಮಾಡ್ಬೇಕು ಮಾಡ್ಬೇಕು. ಅದಕ್ಕೆ ದೇವ್ರೇ ಮಾಡ್ತಾರೆ ನಮ್ಮ ಆಕ್ಟಿವಿಟೀಸ್ಗಳನ್ನ ನೋಡ್ತಾರೆ. ಅವರ ಆಕ್ಟಿವಿಟಿಗಳು ನೋಡ್ತಾರೆ ಹಂಗೆ ನಾವು ದೇವ್ರಿಗೆ ಆದಷ್ಟು ಕೆಲಸ ಮಾಡ್ತಾರೆ. ಏನ್ ಮಾಡ್ತಾರೆ ಅಲ್ಲಿ ಆ ಹೆಸರನ್ನ ಅಳಿಸಲ್ಲ ಅಲ್ಲರ ಮಾರ್ಕ್ ಮಾಡ್ತಾರೆ. ಯಾವ ತರ ಮಾರ್ಕ್ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಮಾರ್ಕ್ ಮಾಡ್ತಾರೆ. ಇವಾಗ ನಾವು ಹೇಳ್ತೀರಿ ಒಂದು ಪದ ಹೈಲೈಟ್ ಆಗ್ತದ್ರೆ ಅಂಡರ್ಲೈನ್ ಮಾಡ್ಕೊತೀರಿ, ಬೋಲ್ಡ್ ಮಾಡ್ಕೊತೀರಿ, ಇಲ್ಲ ಕಲರ್ ಹಾಕ್ತೀರಿ ಹೈಲೈಟ್ರಿಂದ. ಆದ್ರೆ ಏನ್ ಮಾಡ್ತಾರೆ ದೇವ್ರು ನನ್ನ ಹೈಲೈಟ್ ಮಾಡ್ತಾರೆ. ಅವರ ಅದೇ ಕೆಲಸಗಳು ಮೋಸ ಹೋಯ್ತು ಅಂದ್ರೆ ಏನ್ ಮಾಡ್ತಾರೆ ಅದನ್ನು ಅಂಡರ್ಲೈನ್ ಮಾಡ್ಕೊಂತಾರೆ. ಈ ನೋಟೆಡ್ ಪಾಯಿಂಟ್ ಬಿ ನೋಟೆಡ್ ಅಂದ್ಬಿಟ್ಟು ಅಂದ್ರ ಇವ್ ನೋಟೆಡ್ ಫಿಗರ್ ತಾನೇ ಮಾಡ್ತಾರನ್ನ ಅದನ್ನ ರೌಂಡೇ ಹಾಕ್ಬಿಡ್ತಾರೆ ಅದರ ಗುರ್ತಾಗಿಟ್ಕೋ ಅಂತ ಅಂದ್ಬಿಟ್ಟವ್ರ. ಅದೇ ಇನ್ನೂ ತುಂಬಾ ಮೋಸ ಹೋದ್ರೆ ವೈಟ್ ಟರ್ ಹಾಕ್ಬಿಡ್ತಾರೆ ಅಷ್ಟೇ. ಆ ರೀತಿ ಹೇಳ್ತಂದ್ರೆ ಅದಕ್ಕೆ ವಚನ ಹೇಳ್ತಿರೋ ಏನ್ಸಿದೆ ಕನ್ನಡದಲ್ಲಿ ಜೀವಬಾಧ್ಯರ ಪಟ್ಟಿಯಿಂದ ಅವನ ಹೆಸರನ್ನು ನಾನು ಅಳಿಸಿ ಬಿಡದೆ. ನೋಡ್ರ ಅಳಿಸಿ ಬಿಡದೆ ಆಮೇಲೆ ಅವನು ನನ್ನವನೆಂದು ನನ್ನ ತಂದೆಯ ಮುಂದೆಯೂ ಆತನ ದೂತರ ಮುಂದೆಯೂ ಒಪ್ಪುವೆನು. ಅಂದ್ರೆ ಇವರು ನನ್ನವರು ಅಂತ ಟೈಮ್ ಮಾಡ್ತಾರೆ, ಕನ್ಫೆಸ್ ಮಾಡ್ತಾರೆ. ಯಾರ ಮುಂದೆ? ದೇವರ ಮುಂದೆ, ದೂತರ ಮುಂದೆ. ಅಲ್ಲರ ಯೇಸುಕ್ರಿಸ್ತ ಹೇಳ್ತಾರಲ್ಲ ನೋಡಿ, ಹೀಬ್ರೂಸ್ ಹೇಳ್ತಾರೆ. ಇನ್ನೊಂದು ವಚನ ಓದಿಂತೀನಿ, ಹೀಬ್ರೂಸ್ ಅಲ್ಲಿ ಸೆಕೆಂಡ್ ಚಾಪ್ಟರ್ ಹೀಬ್ರೂಸ್ ಸೆಕೆಂಡ್ ಚಾಪ್ಟರ್ ಅಲ್ಲಿ ಲೆವೆಂತ್ ವರ್ಸ್ ಯಾಕೆಂದರೆ ಕರೆಕ್ಟ್ ಯಾಕಂದರೆ ಪವಿತ್ರ ಮಾಡುವ ಆತನಿಗೂ ಪವಿತ್ರರಾಗುವವರೆಲ್ಲರಿಗೂ ತಂದೆ. ಇಬ್ರಿಗೂ ಒಬ್ರೆ ತಂದೆ ಅಲ್ವರ. ಯಾರದ? ನಮ್ಮ ಪರಲೋಕದಲ್ಲಿ ನಮ್ಮ ತಂದೆಯ ದೇವರು ಅಂದ್ರೆ ಯಹೋವ ದೇವರು ಅಲ್ವರ. ಹಂಗಾರೆ ಯೇಸು ಕ್ರಿಸ್ತನಿಗೂ ನಮಗೂ ಇಬ್ರಿಗೂ ಒಂದೇ ತಂದೆ. ಇಬ್ರೂಸ್ 2:11 ಆಮೇಲೆ ಈ ಕಾರಣದಿಂದ ಪವಿತ್ರ ಮಾಡುವ ಆತನು ಪವಿತ್ರರಾಗುವವರನ್ನು ಸಹೋದರರು ಎನ್ನುವುದಕ್ಕೆ ನಾಚಿಕೆ ಪಡದೆ ನೋಡ್ರ ನಂತರ ಯೇಸು ಕ್ರಿಸ್ತ ನಮ್ಮನ್ನ ನೋಡ್ಬಿಟ್ಟು ಸಹೋದರ ಅಂತ ಹೇಳೋದಕ್ಕೆ ಏನಾಗೋದಿಲ್ಲ, ನಾಚಿಕೆ ಪಡೋದು. ಅದು ಏನೋ ಹೆಂಗ್ ಮಾತಾಡ್ತೀರಿ, ಪರಿಶುದ್ಧ ಪಡಿಸೋನು ಪರಿಶುದ್ಧ ಆಗೋರ್ನ ನೋಡ್ಬಿಟ್ಟು ಏನಂತ ಹೇಳೋದಂತೆ, ನಾಚಿಕೆ ಪಡೋದಂತೆ. ಸಹೋದರ ಅಂತ ಹೇಳೋದಕ್ಕೆ ಏನ್ ಮಾಡೋದಿಲ್ಲ, ನಾಚಿಕೆ ಪಡೋದಿಲ್ಲ. ಹಂಗ ನೋಡ್ಬೇಕ್ರೆ ಎಂತ ದೇವ್ರಿಗೋಸ್ಕರ ಸತ್ಯಗೋಸ್ಕರ ನಿಂತ್ಕೊಂಡಂತ ಮಕ್ಕಳುಗಳು ಇವೆಲ್ಲ ಧೈರ್ಯವಾಗಿ ಇರ್ತೀರಿ ಅಂತಂದ್ರೆ ದೇವ್ರ ನಮ್ನ ಅದೇ ಮಾಡ್ತಾರೆ. ದೇವ್ರ ಮುಂದೆ ಏನ್ ಮಾಡ್ತಾರೆ ಒಪ್ಕೊಂತಾರೆ. ಯೇಸು ಕ್ರಿಸ್ತ ಹೇಳ್ತಾರೆ, ಯಾರು ನನ್ನ ಎಲ್ಲರ ಮುಂದೆ ಡಿನೈ ಮಾಡ್ತಾರೋ ನಾನೇ ಮಾಡ್ತೀನಿ ಪರಲೋಕದಲ್ಲಿ ಡಿನೈ ಮಾಡ್ತಾ ಇದ್ರೆ ವ್ಯವಸ್ಥೆ ಮಾಡಿರ್ತೀನಿ. ಒಬ್ರ ಬಗ್ಗೆ ನಾವು ಎಲ್ಲಾ ಕಡೆ ಹೇಳ್ಕೊಂತೀರಿ ಹೇಳ್ತೀರಿ, ಓ ಇವ್ರು ನಮ್ಮ ಬ್ರದರು ಅಂತಂದ್ರೆ ಇವ್ರು ನಂಗೆ ತುಂಬಾ ಕ್ಲೋಸ್ ಅಂತಂದ್ರ ಒಂದಿನ ಬಿಟ್ಟು ಎಲ್ಲರ ಮುಂದೆ ಅವ್ರು ಇವ್ರು ಯಾರಪ್ಪ ನಂಗೆ ಗೊತ್ತೇ ಇಲ್ಲ ಹೋಗು ಅಂತಂದ್ಬಿಟ್ಟು ಹೆಂಗಿರ್ತದೆ ಎಲ್ಲರ ಮುಂದೆ ಎಂತ ಅವಮಾನ ಅವ್ರ. ಅದು ನೋಡ್ಬೇಕು ಅಂತಾರೆ ಯೇಸು ಕ್ರಿಸ್ತನ್ಗೆ ಏನಾಗಬೇಕು, ಯೋಗ್ಯರಾಗಿ ಇರ್ಬೇಕು ಅಂತ ನಾ ಕನ್ಫರ್ಸ್ ಮಾಡ್ತೀರಿ ಅಂತ ಹೇಳ್ತಾರೆ. ಆಮೇಲೆ ನಿಶೋಧಿ ಪ್ರಕಟಣೆ
ಅವನು ನನ್ನವನೆಂದು ನನ್ನ ತಂದೆಯ ಮುಂದೆಯೂ ಆತನ ದೂತರ ಮುಂದೆಯೂ ಒಪ್ಪುವೆನು. ದೇವರಾತ್ಮನ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳ. ನೋಡ್ರ ಅಲ್ಲಿ ನೋಡ್ಬೇಕು, ಎಲ್ಲಾ ಸಭೆಗಳು ಇಡಂತ ಒಂದು ಮಾತು ಅಂದ್ರೆ ವಾರ್ನಿಂಗ್ ಅಂದ್ರೆ ದೇವರ ಆತ್ಮನು ಸಭೆಗಳನ್ನ ಏನ್ ಮಾಡ್ಲಿ, ಕಿವಿ ಉಳ್ಳವನು ಕೇಳಲಿ. ಅಂದ್ರೆ ಕಿವಿ ಇದ್ದವನು ಕೇಳಲಿ, ನಿಮ್ಗ ಯಾರಿಗೂ ಬಲವಂತ ಇಲ್ಲ. ಯೇಸುಕ್ರಿಸ್ತ ಬಿಟ್ಟು ಯಾರನ್ನೇ ಮಾಡಕ್ ಹೋಗಿಲ್ಲ, ಫೋರ್ಸ್ ಮಾಡಕ್ ಹೋಗಿಲ್ಲ. ಅಂದ್ರೆ ನೋಡ್ಬೇಕು, ಇವನ್ ಅನ್ನ ಜನ ಅಪೋಸ್ತಲರಿಗೆ ಯೇಸುಕ್ರಿಸ್ತ ಫೋರ್ಸ್ ಮಾಡ್ದಂದ್ರೆ ಅವ್ರು ಯಾರಿಗೆ ಮಾಡಕ್ ಹೋಗಿಲ್ಲ, ಫೋರ್ಸ್ ಮಾಡಕ್ ಹೋಗಿಲ್ಲ. ಅಲ್ಲರ ಅದೇ ನೋಡ್ಬೇಕಾದ್ರೆ 70 ಜನ ಕರೀತಾರೆ, ಆಯ್ತಾ, 12 ಜನ ಕೂಡ ಕರೀತಾರೆ. ಅದರ ಆ 70 ಜನ ಕೇಳ್ತಾರೆ, ಅದರ ಯೇಸುಕ್ರಿಸ್ತ ನೋಡಪ್ಪ, ನನ್ನ ದೇಹ ಮಾಂಸವೇ, ನನ್ನ ದೇಹನ ತಿಂದಿರೋ ನನ್ನ ರಕ್ತನ ಕುಡಿದಿರೋ ನಿಮ್ಗೇನಿಲ್ಲ, ಜೀವ ಇಲ್ಲ ಅಂತ ಹೇಳಿದ ತಕ್ಷಣ ಮೆಜಾರಿಟಿ ಪೀಪಲ್ ಏನಾಗ್ಬಿಡ್ತಾರೆ, ಹಿಂದಕ್ಕೆ ಹೋಗ್ಬಿಡ್ತಾರೆ. ಅವಾಗ ಯೇಸುಕ್ರಿಸ್ತ ಕೇಳ್ತಾನಪ್ಪ, ನೀವು ಹೋಗ್ತೀರಾ, ಹೋಗಿರೋ ಹೋಗೋ ಧಾರಾಳವಾಗೆ, ಏನೋ ದೇವರ ಚಿತ್ತ ಅಲ್ವರ. ಯಾಕೆ ನೋಡ್ಬೇಕಾದ್ರೆ ಅವ್ರ ಅಪೋಸ್ತಲರ್ಸ್ ಆಗಿದ್ರು, ಆದ್ರೆ ಅವ್ರ ಅವ್ರ ರಿಯಾಕ್ಷನ್ ಹೆಂಗಿತ್ತು, ನಾವ್ ಎಲ್ಲಿ ಎಲ್ಲಿ ಹೋಗೋಣ ಸ್ವಾಮಿ, ಜೀವ ಒಳ್ಳೆ ವಾಕ್ಯ ಯಾರ ಹತ್ರ ಇರೋದು, ನಿಮ್ಮ ಹತ್ರ ಇರೋದು ಅಂತ ಕಾರ್ಯ ನೋಡ್ಬೇಕಾದ್ರೆ ವಾಕ್ಯ ಕೇಳೋದಕ್ಕೆ ಆಸಕ್ತಿ ಇರೋದೇ ಮಾಡ್ಲಿ, ಕೇಳಿ ಕಿವಿ ಇದ್ದವನೇ ಮಾಡ್ಲಿ. ಅಂದ್ರೆ ಏನು ಗ್ರಹಿಸ್ಕೊಳಕ್ಕೆ ಸ್ವೀಕಾರ ಮಾಡಕ್ಕೆ ಮನ್ಸಿತ್ತು ಅಂದ್ರೆ ಅವನೇ ಮಾಡ್ಲಿ, ಗ್ರಹಿಸ್ಕೊಳ್ಳಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಸ್ವೀಕಾರ ಮಾಡೋದಕ್ಕೆ, ಸ್ವೀಕಾರ ಮಾಡಕ್ ಮನ್ಸಿಲ್ವಾ, ಪರವಾಗಿಲ್ಲ ಬಿಡಿ ಅಂತ ತದ್ ನೋಡ್ಬೇಕ್ರೆ. ಏನ್ರಿ ದಾನಿಯಲ್ ಪುಸ್ತಕದಲ್ಲಿ ಹೇಳ್ತಾರಲ್ಲ ನಮ್ಗೆ ನೋಡಿ, ದಾನಿಯಲ್ ನಲ್ಲಿ 12ನೇ ಅಧ್ಯಾಯದಲ್ಲಿ ಒಂದು ಸಭೆಗೆ ಒಂದು ಮಾತು ಹೇಳ್ತಾ ಅಂತೀನಿ. ಡ್ಯಾನಿಯಲ್ ಡ್ಯಾನಿಯಲ್ ಅಲ್ಲಿ 12th chapter 9th verse 10th verse ಓದ್ಕೊಬನ್ನಿ. ಈ ಮಾತುಗಳೆಲ್ಲ ಉಂಟು ಅಂತ್ಯಕಾಲದವರೆಗೆ ಏನಾಗಿದೆ, ಮುಚ್ಚಲ್ಪಟ್ಟಿದೆ, ಮುದ್ರಿತವಾಗಿದೆ, ಹೋಗು ಅಂತ ಹೇಳ್ತಾರೆ. ಅಂದ್ರೆ ಲಾಸ್ಟ್ ಡೇಸ್ ವರ್ಗೂ ಇವೆಲ್ಲ ಏನಾಗ ಟೋಟಲ್ ಆಗಿ ಸೀಲ್ ಆಗ್ಬಿಟ್ಟಿದೆ. ಅದ್ರ ಅಂದ್ರೆ ದೇವರು ಯಾರು ರಿವೀಲ್ ಮಾಡ್ತಾರೆ ಅವ್ರಿಗೆ ಏನಾಗೋದಿವಲ್ಲ, ರಿವೀಲ್ ಆಗೋದು ಹೊರತು ಎಲ್ಲಾರ್ಗು ಏನಾಗೋದಿಲ್ಲ, ಎಲ್ಲಾರ್ಗು ದೇವ್ರು ರಿವೀಲ್ ಮಾಡುದಿಲ್ಲ. ಆಮೇಲೆ ನೆಕ್ಸ್ಟ್, ಅನೇಕರು ತಮ್ಮನ್ನು ಶುದ್ಧೀಕರಿಸಿ ಶುಭ್ರ ಮಾಡಿಕೊಂಡು ಶೋಧಿತರಾಗ್ಬಾರ. ಅನೇಕ ಜನಗಳು ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಲ್ಲಿ, ಶುದ್ಧೀಕರಿಸ್ಕೊಂಡು ಪ್ಯೂರಿಫೈ ಮಾಡ್ಕೊಂಡು ಅದರ ಡೆಡಿಕೇಟ್ ಮಾಡ್ಕೊಂಡು ದೇವ್ರಿಗೋಸ್ಕರ ಏನ್ ಮಾಡ್ತಾರೆ, ಕಾನ್ಸಂಟ್ರೇಷನ್ ಮಾಡ್ಕೊಂಡು ದೇವ್ರಿಗೋಸ್ಕರ ಅಂತ ಏನ್ ಮಾಡ್ತಾರೆ ಎಲ್ಲ ಕೆಲಸಗಳನ್ನ ಅಲ್ಲಿ ಮಾಡ್ತಾ ಇದಾರೆ. ಅದೇ 100% ಡೆಡಿಕೇಶನ್, ಅದರ 100% ಡಿವೋಟೆಡ್ ಟು ಗಾಡ್. ಅದರ ಏನ್ ಯಾರಿಗೋಸ್ಕರ ಮಾಡ್ಬೇಕು, ಅದರ ದೇವ್ರಿಗೋಸ್ಕರ ಮಾಡಂಗೆ ಇರ್ಬೇಕು. ಅದ್ರ ಹೇಳ್ತಾರೆ ಯೇಸುಕ್ರಿಸ್ತ, ಅದರ ನೀವು ಇದರಲ್ಲಿ ಚಿಕ್ಕವ್ರಿಗೆ ಯಾರಿಗೂ ಮಾಡಿದ್ರೆ ಯಾರು ಮಾಡ್ದಂಗೆ, ನನಗ್ ಮಾಡ್ದಂಗೆ ಬಿಟ್ಟು. ಅದ್ರ ನೋಡಿ ಆತರ ಒಬ್ರು ಇರ್ತಾರೆ. ನೆಕ್ಸ್ಟ್ ಆಮೇಲೆ ದುಷ್ಟರು ದುಷ್ಟರಾಗಿಯೇ ನಡೆಯುವರು. ನೋಡ್ರ ದುಷ್ಟರು ದುಷ್ಟರಾಗಿಯೇ ನಡೆಯುವರು. ಅವರಲ್ಲಿ ಯಾರಿಗೂ ಆಗೋದಿಲ್ಲ ವಿವೇಕವಿರ. ನೋಡ್ಬೇಕಾದ್ರೆ ಏನ್ತಾರೆ, ಕೆಲವು ಜನ ವಸ್ತ್ರ ಇರ್ತಾರೆ, ವಸ್ತ್ರ ಮಾಡ್ತಾರೆ, ಡಿಫೈಲ್ ಮಾಡ್ಕೊತಾರೆ, ಅವ್ರಿಗೆ ಯಾರಿಗೂ ಏನಿರಲ್ಲ ವಿವೇಕ ವಿರೋದು. ಅಲ್ದ್ರೆ ಅದೇ ನೋಡ್ಬೇಕಾದ್ರೆ ನಮ್ಗೆ ಒಂದು ವಾರ್ನಿಂಗ್, ಕಿವಿ ಯುದ್ಧನ ಏನ್ ಮಾಡ್ಲಿ ಕೇಳಿ ಅಂತ ಹೇಳ್ಬೇಕ್ರೆ. ಯೇಸು ಕ್ರಿಸ್ತ ಯಾರಿಗೆ ಏನ್ ಮಾಡಲ್ಲ, ಫೋರ್ಸ್ ಮಾಡೋದಿಲ್ಲ. ಇನ್ನೊಂದು ಕಡೆ ಹೇಳ್ತಾ ಹೋಗ್ತೀನಿ, ಪ್ರಕಟಣೆ 22ನೇ ಅಧ್ಯಾಯದಲ್ಲಿ 11th verse Revelation 22:11 ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ. ನೋಡ್ರ ಅನ್ಯಾಯ ಮಾಡೋನು ಏನ್ ಮಾಡ್ಲಿ, ಇನ್ನೂ ಮಾಡ್ಕೊಡ್ಲಿ, ಹೋಗ್ಲಿ ಬಿಡಿ ಅಂತ ಬಿಟ್ಬಿಡ್ತಾರೆ. ಆಮೇಲೆ ಮೈಲಿಗೆ ಆದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ. ನೋಡ್ರ ದೇವರು ನೀತಿ ವಸ್ತ್ರ ಕೊಟ್ಟವ್ರೆ ಅಲ್ರ, ಏನ್ ಹೇಳೋರ ನೀತಿ ವಸ್ತ್ರ ದಿನ ಶುದ್ಧ ಮಾಡ್ಕೊಂಡ್ರ ಪ್ಯೂರ್ ಆಗಿ ಇಟ್ಕೊಂತ ಹೇಳ್ತಾರೆ. ಅಲ್ರ ಕಿವಿ ಇದ್ದವನು ಏನ್ ಮಾಡ್ಲಿ, ಇದನ್ನ ಕೇಳಲಿ, ಅದರ ಸತ್ಯವಂತನಾಗಿ ನೀತಿಯಾಗಿ ನಡೀಲಿ ಅಂತ ಹೇಳ್ತಾರೆ. ಇಲ್ಲಪ್ಪ ನಾನು ನಡೀದಿಲ್ಲ, ಹಿಂಗೆ ಇರ್ತೀನಿ ಅಂತಂದ್ರೆ ದೇವ್ರ ಏನ್ ಮಾಡ್ತಾರೆ, ಸರಿಯಪ್ಪ ಆಯ್ತು ಏನ್ರೆ ಮೈಲಿಗೆ ಮಾಡ್ಕೊಂಡು ಏನ್ ಮಾಡ್ಲಿ, ಇನ್ನ ಹಿಂಗೆ ಮೈಲಿಗೆ ಮಾಡ್ಕೊಡ್ಲಿ. ಆಮೇಲೆ ನೀತಿವಂತನು ಇನ್ನೂ ನೀತಿಯನ್ನು ನೋಡ್ರ, ಈ ನೀತಿವಂತನು ಆದಷ್ಟು ನೀತಿನೇ ಮಾಡ್ಲಿ, ಅವನು ಅನುಸರಿಸ್ಲಿ. ಆಮೇಲೆ ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ನೋಡ್ರ ಪವಿತ್ರ ಮಾಡ್ಕೊಡೋನು ಅನೇ ಮನಿಗೂ ದೇವ್ರಿಗೆ ಎಂತಾರೆ ಅಧಿಕವಾಗಿ ಪ್ರತಿಷ್ಠೆ ಮಾಡಿ ದೇವ್ರಿಗೋಸ್ಕರ ಎಂತಾರೆ ಬಾಳ್ತಾರ, ಇನ್ನ ಹಂಗೆ ಮಾಡ್ಕೊಡ್ಲಿ. ಕಾನ್ಸಿಕ್ರೇಟೆಡ್ ಲೈಫ್ ನ ವಾಕ್ ಮಾಡ್ತಾ ಇದ್ದೀರಾ, ಎಷ್ಟಾಗ್ತಾರ ಅಷ್ಟೇ ಮಾಡಿ, ನೀವು ನೀವು ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾರೆ. ಯಾಕೆ ಇಗೋ ಬೇಗ ಬರುತ್ತೇನೆ, ನಾನು ಪ್ರತಿಯೊಬ್ಬನಿಗೂ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲವು ನನ್ನ ಕೈಯಲ್ಲಿ ಅದೇ. ನೋಡ್ರ ಅದೇ ಯೇಸುಕ್ರಿಸ್ತ ನೋಡಪ್ಪ, ಇದ್ರೆ ಟೆನ್ಷನ್ ತಗೊಳಕ್ ಹೋಗ್ಬಿಡಿ. ಅದರ ಯಾಕೆ ಅಂತಂದ್ರೆ ನಾನು ಏನ್ ಮಾಡ್ತೀನಿ, ಬೇಗನೆ ಗಾಡಿ ಯೇಸುಕ್ರಿಸ್ತ ಬಿಟ್ಟವ್ರೆ, ಬೇಗನೆ ಬಂದ್ಬಿಟ್ಟವ್ರೆ. ನೋಡ್ರ ನಾವೆಲ್ಲ ತಿಳ್ಕೊಂಡೋದಕ್ಕಿಂತ 1874 ಯೇಸುಕ್ರಿಸ್ತ ಬಿಟ್ಟವ್ರೆ ಬಂದ್ಬಿಟ್ಟು. ಅದ್ರ ಯೇಸುಕ್ರಿಸ್ತ ಎಲ್ಲಿದ್ದಾರೆ ಅಂದ್ರೆ ಈ ವಾಯು ಮಂಡಲ ನಿಂತ್ಕೊಂಡು ಮಾಡ್ತಾರೆ, ಅಧಿಕಾರನ ನಡೆಸ್ತಾ ಇದ್ದಾರೆ. ಅದ್ರ ನೋಡ್ಬೇಕ್ರೆ ಬೇಗನೆ ಬರ್ತೀನಿ, ತನ್ನ ತನ್ನ ಒಂದು ಕ್ರಿಯೆಗಳಿಗೆ ತಕ್ಕಂತೆ ಪ್ರತಿಫಲ ಏನ್ ಮಾಡ್ತಾರೆ. ಅದ್ರ ಅದ್ರ ನೋಡ್ಬೇಕು ದೇವ್ರ ಏನ್ ಮಾಡ್ತಾರೆ, ನಾವ್ ಏನ್ ಕ್ರಿಯೆಗಳು ಮಾಡ್ತಿರೋ ನಾವೇನ್ ಮಾಡ್ತೀವಿ ಅದನ್ನ, ಅದ್ರ ಯಾವ ಯಾವ ಮನುಷ್ಯ ಏನ್ ಬಿತ್ತನೆ ಮಾಡ್ತಾರೋ ಅದನ್ನೇ ಮಾಡೋದು. ನಾ ಕುಯ್ಯೋದಲ್ಲ, ಒಳ್ಳೆ ಕೆಲಸಗಳನ್ನ ಬಿತ್ತನೆ ಮಾಡಿದ್ರೆ ಏನ್ ಕುಯ್ತಾನೆ, ಒಳ್ಳೇದ. ಕೆಟ್ಟದ ಬಿತ್ತನೆ ಮಾಡಿದ್ರೆ ಅದ್ರ ನಮಗೆ ನಮ್ಮ ಉದ್ದೇಶಗಳು ಇಂಪಾರ್ಟೆಂಟ್. ಅದ್ರ ಕಿವಿ ಇದ್ದವನ್ ಏನ್ ಮಾಡ್ಲಿ ಕೇಳಲಿ ಅಂತ ಏನ್ ಮಾಡ್ತಾರೆ, ಸಭೆಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ವಾರ್ನಿಂಗ್ ಕೊಡ್ತಾರೆ. ಆ ರೀತಿ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, 5th ಚರ್ಚ್ಗೆ ಏನ್ ಮಾಡ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾ ನೋಡ್ತೀನಿ. ಜಸ್ಟ್ ಇಮ್ಯಾಜಿನ್ ಮಾಡಿ 150 ಇಯರ್ಸ್ ಪೀರಿಯಡ್ ಅಲ್ಲಿ
ಯಾವ ರೀತಿಯ ಬದಲಾವಣೆ ಆಗಿ ಏನಂತಾರೆ ಜಾನ್ ವಿಕ್ಲಿಫ್ ಕಾಲದಲ್ಲಿ ಆತರ ಮಾಡಿದ್ರು ಅಂದ್ರೆ ಅದಕ್ಕೆ ನಾವೇನ್ ಮಾಡೋಣ ನೆಕ್ಸ್ಟ್ ಒಂದು ಬರೋಂತದ್ದು ನಾವೇನ್ ಮಾಡೋಣ ನಾವು ನೆಕ್ಸ್ಟ್ ಕ್ಲಾಸ್ ನಾವು ಅದನ್ನ ನೋಡೋಣ ಅದರ ಸೊ ನೆಕ್ಸ್ಟ್ ಒಂದು ಪೀರಿಯಡ್ ಯಾವ ಸಭೆ ಅದು ಏನ್ ಹೆಸರು ಫಿಲಡೆಲ್ಫಿಯಾ ಸಭೆ ಅಂದ್ರ ಫಿಲಡೆಲ್ಫಿಯಾ ಸಭೆಗೆ ಯಾರ ಏಂಜಲ್ ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಯಾರದ ಮಾರ್ಟಿನ್ ಲೂಥರ್ ಅದರ ಸೊ ಮಾರ್ಟಿನ್ ಲೂಥರ್ ಬಗ್ಗೆ ನಾವೇನ್ ಮಾಡೋಣ ನೆಕ್ಸ್ಟ್ ಬರೀ ಕ್ಲಾಸ್ ಅಲ್ಲಿ ನಾವೇನ್ ಮಾಡೋಣ ನಾವು ಸ್ಟಡಿ ಮಾಡೋಣ ಓಕೆ ನಾನು ಮೀನ್ ಟೈಮ್ ನೀವೇನ್ ಮಾಡಿ ನೀವು ಕೂಡ ಏನ್ ಮಾಡಿ ಸ್ಟಡಿ ಮಾಡ್ಕೊಂಡು ಬನ್ನಿ ಅದರ ಸೊ ಏನೋ ಡೌಟ್ಸ್ ಇದೆಯಾ ಏನೋ ಡೌಟ್ಸ್ ಏನೋ ಸಂದೇಹಗಳೇನೋ ಇದ್ರೆ ಕೇಳ್ರಿ ಸರಿ ಏನೂ ಇಲ್ಲ